ಜಗದ್ಗುರುವಾದ ಶ್ರೀಕೃಷ್ಣ ಪರಮಾತ್ಮನಿಗೆ ವಂದಿಸುತ್ತ, ಗುರು ಪರಂಪರೆಗೆ ನಮಿಸುತ್ತ, ಆದಿಗುರುಗಳಾದ ಶಂಕರರಿಗೆ ವಂದಿಸುತ್ತ, ಭಗವಾನ್ ಗೌಡಪಾದರಿಗೆ ವಂದಿಸುತ್ತ, ಮಂಡಿಕೋಪನಿಷತ್ತಿನ ಋಷಿಮುನಿಗೆ ವಂದಿಸುತ್ತ, ಪ್ರಿಯ ಆತ್ಮಬಂಧುಗಳೇ ನಿಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳು. ಸೊ ಮಾಂಡ್ಯಕೋಪನಿಷತ್ತಿನ ಕಾರಿಕೆಗಳನ್ನು, ಶ್ರೀ ಗೌಡಪಾದರ ಕಾರಿಕೆಗಳನ್ನು ನೋಡ್ತಾ ಇದ್ದೇವೆ. ಇದು ಗೌಡಪಾದರ ಕಾರಿಕೆಗಳಿಗೆ ಹೆಚ್ಚು ರಸವತ್ತಾಗಿ ನಿಜವಾಗಿಯೂ ಭಾಷೆ ಬರೆತಿರ್ತಕ್ಕಂಥವರು ಸುರೇಶಾಚಾರ್ಯರು. ಸೊ ಆ ಸುರೇಶಾಚಾರ್ಯರದು ಮುಂದಕ್ಕೆ ಟ್ರಾನ್ಸ್ಲೇಷನ್ ಬಂದಿದೆ, ನಿಮ್ಗೆ ಎಲ್ಲರೂ ಸಿಕ್ಕರೆ ಓದ್ಬೋದು ನೀವು. ಯಾರು ಸುರೇಶಾಚಾರ್ಯರು? ಶಂಕರ ಭಗವತ್ಪಾದರ ಮಂಡನ ಮಿಶ್ರರು. ಅವರು ಇದಕ್ಕೆ ಭಾಳ ಚಂದದಲ್ಲಿರ್ತಕ್ಕಂಥ ಮಾಂಡ್ಯಕೋಪನಿಷತ್ತಿನ ಇದಕ್ಕೆ ಉಪನಿಷತ್ತಿಗೆ ಕಾರಿಕೆಗಳಿಗೆ ವಿಶೇಷವಾಗಿ, ಬರೀ ಕಾರಿಕೆಗಳಿಗೆ ಜಾಸ್ತಿ ಬರೆದಿರೋದವರು. ಆದರೆ ಕಾರಿಕೆಗಳಿಗೆ ಆ ಭಾಗದ ಇದಕ್ಕೂ ಭಾಷ್ಯವನ್ನು ಶಂಕರರು ಬರೆದಿದ್ದಾರೆ. ನಾವು ಸುರೇಶಾಚಾರ್ಯರು ಗುರುಗಳಾದ ಶಂಕರರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಮಿಥ್ಯಾಭಿಮಾನದಿಂದ ಸಂಸಾರ, ಜ್ಞಾನದಿಂದ ಮೋಕ್ಷ. ಮಿಥ್ಯಾಭಿಮಾನದಿಂದ ಸಂಸಾರ. ಸೊ ಈಗ ಮಿಥ್ಯ ಅಭಿಮಾನ ಸಂಸಾರ ಇದನ್ನು ನಿಚ್ಚಳವಾಗಿ ನೀವು ತಿಳಿದುಕೊಂಡರೆ, ಜ್ಞಾನದಿಂದ ಅರಿತುಕೊಂಡರೆ, ಭಾವದಲ್ಲಿ ನಿಂತು ಬಿಟ್ಟರೆ ಸಂಸಾರದ ಬಂಧನ ನಿಮಗೆ ಇರುವುದಿಲ್ಲ. ಏಕೆ ಇರುವುದಿಲ್ಲ? ಏಕೆ ಇರುವುದಿಲ್ಲ ಎಂದರೆ, ಯಾವುದಕ್ಕೆ ಬಂಧನವೇ ಇಲ್ಲವೋ ಅದಕ್ಕೆ ಮುಕ್ತಿಯೂ ಇರುವುದಿಲ್ಲ. ಮುಕ್ತಿಯೂ ಇರುವುದಿಲ್ಲ, ಪ್ರಯತ್ನವೂ ಬೇಡ, ಮಾತ್ರ ಅದಕ್ಕಿರತಕ್ಕಂಥ ಭಾವವೂ ಇರುವುದಿಲ್ಲ. ಹೌದಲ್ವೋ? ಸಂಸಾರವು ಬಂಧನ ಎಂದು ತಿಳಿದುಕೊಂಡಿರುವವನಿಗೆ ಸಂಸಾರದಿಂದ ಬಿಡುಗಡೆ ಬೇಕು, ಪ್ರಯತ್ನ ಬೇಕು, ಮುಕ್ತಿಯಿಂದ ಇನ್ನೊಂದಿದೆ ಅಂತ ಯಾವಾಗಲೂ ಭಾವಿಸುತ್ತಿರಬೇಕು. ಆದರೆ ನೀವೆಲ್ಲರೂ ಏನು? ಮುಕ್ತರು. ಅಂದರೆ ಅರ್ಥ ಏನು? ನಮಗೆ ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ, ಯಾವಾಗ ಮಾನವ ಜನ್ಮ ಈ ಜೀವಕ್ಕೆ ಸಿಕ್ಕಿತೋ, ಮಾನವ ಶರೀರ ಇದಕ್ಕೆ ಸಿಕ್ಕಿತೋ, ಮಾನವನ ಓಜಸ್ಸು ತೇಜಸ್ಸು ಈ ಶರೀರದಲ್ಲಿ ತುಂಬಿಕೊಂಡಿತೋ, ಆಗಲೇ ಇವನು ಮುಕ್ತ. ಏನಾದ್ರು ಒಂದು ಉದಾಹರಣೆ ಕೊಡಿ ಸರ್ ಅಂತ ನೀವು ಕೇಳಿದ್ರೆ, ಇದು ಭೌತಿಕವಾಗಿ ಯೋಚನೆ ಮಾಡಿದ್ರೂ ನಿಮಗೆ ಬೇಗ ಅರ್ಥ ಆಗ್ಬಿಡುತ್ತೆ. ಆದರೆ ಯೋಚನೆ ಮಾಡಿದ್ರೆ ಅರ್ಥವಾಗುವುದಿಲ್ಲ. ವಿಚಾರ ಮಾಡಿದರೆ ಮಾತ್ರ. ತದ್ವಿಚಾರೇಣ ವಸ್ತು ಲಭ್ಯತೆ. ಹೌದಲ್ವಾ? ಶತಕೋಟಿ ಕರ್ಮಭಿಹಿ. ಕರ್ಮ ನೀವೇನು ಶತಕೋಟಿ ಮಾಡಿದ್ರೂ ಆಗದೇ ಇರತಕ್ಕಂಥದ್ದು, ವಿಚಾರದಿಂದ ಲಭ್ಯವಾಗುವ ಸದ್ವಸ್ತು ಸ್ವಯಂ ನೀವೇ ಆಗಿರುತ್ತೀರಿ. ಅದಲ್ವಾ? ಈ ಶರೀರದಲ್ಲಿ ಸದ್ವಸ್ತು ಯಾವುದು? ಆತ್ಮ ಯಾರು? ಈ ನಾನು ನಾನು ಅನ್ನುವುದಕ್ಕೆ ಆತ್ಮವು ನಾನು ಅನ್ನುವುದು ಪರ್ಯಾಯ ಅಲ್ಲ, ಎರಡು ಒಂದೇ. ನಾವು ಪರ್ಯಾಯವಾಗಿ ವ್ಯವಹಾರಕ್ಕೋಸ್ಕರ ಬರೆಸ್ತಾ ಇದ್ದೀವಿ, ಆದ್ದರಿಂದ ನಮಗೆ ಇದು ಅರ್ಥ ಆಗ್ತಾ ಇಲ್ಲ. ಅದೇ ಅದಾಗಿದ್ದರೂ ನಮಗೆ ಅರ್ಥ ಆಗ್ತಿಲ್ಲ. ಏ ತದ್ವೈತತೆ ಪದೇ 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 ಎಷ್ಟೊತ್ತಿ ನಿಮ್ಗೆ ಹೇಳಿದಿನೋ ಮರ್ತೋಗಿದೆ. ಮರ್ತೋಗೋದಕ್ಕೆ ಕಾರಣ ಏನು ಅಂದರೆ, ನಾನು ಹೇಳಿರೋ ಅಷ್ಟು ಸಾಲದು. ಇನ್ನೂ ಹೇಳ್ತಿರ್ಬೇಕು ಅಂತ. ಏ ತದ್ವೈತತೆ, ನೀವು ಏನೇನು ನೋಡ್ತಿರೋ ಅದೆಲ್ಲವೂ ಪರಬ್ರಹ್ಮ ವಸ್ತುವೆ ಅಂತ ಗೊತ್ತಾಗೋವರ್ಗೂ ಎರಡನ್ನು ಎರಡಾಗಿ ಹೇಳ್ತಾ ಇರಬೇಕು. ಅದು ಪಾಠ ಪ್ರವಚನಗಳಲ್ಲಿ ಇರುವ ಒಂದು ರೂಢಿ ಅಭ್ಯಾಸ. ಹೌದಲ್ವಾ? ಈಗ ಎಲ್ಲರಿಗೂ ಗೊತ್ತಿದೆ 1+1=2 ಅಂತ. 1+1=2 ಅನ್ನೋದಕ್ಕೆ ಏನು ಈಕ್ವೇಷನ್ನು? ಯಾರು ಯಾವ್ದಾರು ಮೇಷ್ಟ್ರನ್ನ ಯಾವ್ದಾರು ಹುಡುಗ ಅಥವಾ ಇನ್ನೊಂದು ಮೇಷ್ಟ್ರ ಕೇಳಿದಾರೇನ? 1+1=2 ಅನ್ನೋದು ನಿಯಮ. ಅದು ನಮಗೆ ಗೊತ್ತಿಲ್ಲದೆ ಇದ್ದರೂ 1+1=2, ಗೊತ್ತಾದರೂ ಕೂಡಿದರೂ ಕೂಡದೇ ಇದ್ದರೂ 1. ಯಾಕೆ? ಆ 1 ಅನ್ನುವುದೇ ಇನ್ನೊಮ್ಮೆ 1 ಆದಾಗ 2 ಅಂತ ನಾವು ಕರಿತೀವಿ, ಅದು ಆವಾಗಲೂ ಒಂದೇ. 2 ಅನ್ನೋದು ಕೂಡ ಯಾವಾಗಲೂ ಒಂದೇ. ಹೌದಲ್ವೋ? 2 ಆಗಿರುವುದಿಲ್ಲ. ನಮ್ಮ ವ್ಯವಹಾರಕ್ಕೆ ನಾವು 1+1++ ಆಗ್ತಾ ಇರ್ತೀವಿ. ಅಂದರೆ ಈ ಜಗತ್ತಿನ ಲೆಕ್ಕವೆಲ್ಲವೂ ಕೂಡ ಕೂಡುವ ಕಳೆಯುವ ಲೆಕ್ಕ ಮಾತ್ರ. ಹೌದಲ್ವೋ? ಲೆಕ್ಕ ಹಾಕ್ಕೊಳ್ಳಿ. ಇದನ್ನು ಗುಣಿಸಲು ಹೋದರೆ ನಮಗೆ ತ್ರೈಗುಣ್ಯ ಮಾತ್ರ ಸಿಗತ್ತೆ. ಅದರಿಂದ ಇಲ್ಲಿ ಹೇಳಿರ್ತಕ್ಕಂಥ ವಿಚಾರದ ಏನಿದೆ, ಇದನ್ನು ಶ್ಲೋಕದ ಮೂಲಕ ಹೇಳ್ತಾರೆ, ಕೇಳಿ. ಹೀಗೆ ವಿಷಯವು ನಿಜವಾಗಿ ಇಲ್ಲದೇ ಇರುವುದಷ್ಟೇ. ಆದ್ದರಿಂದ ಅಭೂತಾಭಿನಿವೇಶೋಸ್ತಿ ದ್ವಯಂ ತತ್ರ ನ ವಿದ್ಯತೆ ದ್ವಯಾಭಾವಂ ಸಬುದ್ಧೈವ ನಿರ್ನಿಮಿತ್ತೋ ನ ಜಾಯತೆ ಅಭೂತದಲ್ಲಿ ಅಭಿನಿವೇಶ ಇರುತ್ತದೆ, ಅಲ್ಲಿ ದ್ವೈತವು ಇರುವುದಿಲ್ಲ. ದ್ವಯಾಭಾವವನ್ನು ಅರಿತುಕೊಂಡರೆ ಅವನು ನಿಮಿತ್ತವಿಲ್ಲದವನಾಗಿ ಹುಟ್ಟದೇ ಇರುವನು.
ಇದು ಅರ್ಥ ಆಗಲ್ಲ ಅಲ್ವಾ. ನಿಮಿತ್ತವಿಲ್ಲದೆ ಹುಟ್ಟದೇ ಇರುವವನು ಅಲ್ವಾ. ಹುಟ್ಟುವುದಕ್ಕೆ ಕಾರಣವೇ ಇಲ್ಲ ಅಂತನ್ನುವಾಗ ನಿಮಿತ್ತವಿಲ್ಲದೆ ಕಾರಣವಿಲ್ಲದೆ ಹುಟ್ಟದೇ ಇರುವನು. ಇದು ಆತ್ಮಕ್ಕೆ ಆತ್ಮದ ವಿಚಾರ, ಪರಮಾತ್ಮದ ವಿಚಾರ, ಶರೀರದ ವಿಚಾರ ಅಲ್ಲ. ಯಾವಾಗಲೂ ಡಿವೈಡ್ ಮಾಡಿ ಇಟ್ಕೊಂಡಿರ್ಬೇಕು ನೀವು. ಸರ್ಗ ವಿಸರ್ಗಗಳ ನಡುವೆ ಇರತಕ್ಕಂಥ ದೊಡ್ಡದಾದಂಥ ಭಿನ್ನಾಭಿಪ್ರಾಯವನ್ನು, ಮತಾಭಿಪ್ರಾಯವನ್ನು, ಪರಮಾರ್ಥವನ್ನು, ಪದಾರ್ಥವನ್ನು ವಿಂಗಡಿಸಿ ತಿಳಿಸಿಕೊಳ್ಳುವುದಷ್ಟೇ ಈ ಇದರೊಳಗೆಲ್ಲ ಇರುತ್ತೆ, ಎಲ್ಲ ಉಪನಿಷತ್ತಲ್ಲೂ ಇರೋದು. ಹೌದು ಅಲ್ವಾ? ಹಾಂ. ಅದರಿಂದ ಉಪನಿಷತ್ತಲ್ಲಿರತಕ್ಕಂಥ ಪರಮಾರ್ಥವಾಗಿರತಕ್ಕಂಥ ಏಕೈಕ ವಿಚಾರವನ್ನು ನೋಡುವಾಗ ಈ ಇಲ್ಲಿ ನಾನು ನಿಮಗೆ ಪ್ರಮಾಣಬದ್ಧವಾಗಿ ತಿಳಿಸಿಕೊಡಬೇಕಾದದ್ದು ಏನು, ನನ್ನ ಕರ್ತವ್ಯ ಇದೆ ಅಂದರೆ, ದ್ವೈತವಾಗಲಿ ಅದ್ವೈತವಾಗಲಿ ವಿಶಿಷ್ಟಾದ್ವೈತವಾಗಲಿ ಮಿಥ್ಯೆಯಾಗಲಿ ಯಾವುದೋ ಯಾವುದು ಇರುವುದಿಲ್ಲ, ದ್ವೈತವೂ ಇರುವುದಿಲ್ಲ. ನೋಡಿ, ದ್ವೈತವೂ ಇರುವುದಿಲ್ಲ. ದ್ವೈತ ಇದೆ ಎಂದರೆ ನನಗೆ ಭಿನ್ನಾಭಿಪ್ರಾಯ ಇದೆ ಅಂತ ನನಗೆ, ಅಂದರೆ ಭಾವಭೇದ, ಅರ್ಥಭೇದ, ಪದಾರ್ಥಭೇದ, ಶಬ್ದಸ್ಪರ್ಶ ರೂಪಗಳಲ್ಲಿ ನಾನು ಏನನ್ನು ಕಂಡಿದ್ದೇನೆ, ಉಂಡಿದ್ದೇನೆ, ನೋಡಿದ್ದೇನೆ ಜೀವಿತ ಕಾಲದಲ್ಲಿ, ಅಂದರೆ ಶರೀರ ಅಸ್ತಿತ್ವವಿರುವ ಕಾಲದಲ್ಲಿ ಏನನ್ನು ಕಂಡಿದ್ದೇನೆ, ಅಲ್ಲಿ ನಾನು ಕಾಣುವುದೆಲ್ಲವೂ ದ್ವೈತವಾಗಿಯೇ ಇದೆ ಎಂದು ನಾನು ಭ್ರಮಿಸಿರುವ ಕಾರಣದಿಂದ ಮತ್ತು ಆ ಭ್ರಮೆಯಲ್ಲಿ ನನಗಿರುವ ಅಭಿಮಾನದ ಕಾರಣದಿಂದ ನಾನು ಅದೆಲ್ಲವನ್ನು ಇದೆ ಎಂದು ನಂಬಿಕೊಂಡಿದ್ದೇನೆ. ಅದಲ್ವೋ ಯೋಚನೆ ಮಾಡಿ, ನಾನು ಅಂದುಕೊಂಡಿರುವ ನನ್ನ ಶರೀರ, ಈ ಶರೀರಕ್ಕೆ ಕಾರಣವಾದ ಅಪ್ಪ ಅಮ್ಮಂದರು, ಈ ಶರೀರದಿಂದ ಉಂಟಾಗತಕ್ಕಂಥ ಸಂತಾನಗಳು, ಸಂತತಿಗಳು, ಇದರ ಮಾಡಲು ಏನೇನಿದೆ ಎಲ್ಲವನ್ನು ನೋಡಿದ್ದೆಲ್ಲವನ್ನು ಕೂಡ ನಾನು ಅನುಭವಿಸ್ತಾ ಇರೋದೆಲ್ಲವೂ ನನ್ನ ಸಂಪಾದನೆ. ಹೌದಾ? ಹಾಂ. ದುಡ್ಡು, ಕಾಸು, ಮನೆ, ಹೆಂಡತಿ, ಮಕ್ಕಳು, ಗಂಡ, ಮಕ್ಕಳು, ಊಟ, ತಿಂಡಿ, ಆಸ್ತಿ ಪಾಸ್ತಿ, ಸೈಟು ಗೀಟು, ನೆಕ್ಲೆಸ್ಸು, ಅದು ಇದು, ಚಿನ್ನ ಎಲ್ಲವೂ ಏನದು ನನ್ನ ಸಂಪಾದನೆ. ಕರೆಕ್ಟಾ? ಈ ಸಂಪಾದನೆ ನಾನು ಮಾಡಿದ್ದು ಯಾವಾಗ, ಯಾವುದರಿಂದ? ಇದೆಲ್ಲದರ ಸಂಪಾದನೆ ಅಂದರೆ ಒಟ್ಟು ಮೊತ್ತ ನಾನು ಸಂಪಾದಿಸಿರುವುದು, ಇದು ನನ್ನದು, ಇದರಿಗೆ ಸಂಬಂಧಪಟ್ಟಿದ್ದೆಲ್ಲವೋ ನನ್ನದು, ಇದು ನಾನು ಅನ್ನುವ ಎರಡು ಸಂಪಾದನೆ, ಎರಡು ಸೇರಿ ಸಂಪಾದನೆ. ಹೌದಲ್ವಾ? ಇದು ನನಗೆ ಬಂದದ್ದು ಈ ಶರೀರ ಬಂದ ಮೇಲೆ, ಹುಟ್ಟಿಕೊಂಡ ಮೇಲೆ. ಹೌದಲ್ವಾ? ಈ ಸಂಪಾದನೆ ಏನನ್ನು ನೀವು ಈ ಶರೀರದಿಂದ ಈ ಜಗತ್ತಿನಲ್ಲಿ ಮಾಡ್ತಿರೋ ಆ ಸಂಪಾದನೆಯಲ್ಲಿ ಎಲ್ಲಿ ಖರ್ಚು ಮಾಡಬೇಕು? ಇಲ್ಲೇ ಮಾಡಬೇಕು ಬೇಡುವ. ಸೊ ಅದರಿಂದಲೇ ಪ್ರತಿ ಸತಿ ಉಪನಿಷತ್ಕಾರರು ಅಥವಾ ಬೇರೆಯವರೆಲ್ಲ ಹೇಳೋದು ನಿಮಗೆ, ಸಂಪಾದಿಸಿರುವ ಅಹಂತೆ ಮಮತೆಯನ್ನು ಇಲ್ಲಿಯೇ ನೀಗಿಸತಕ್ಕದ್ದು, ಕಳೆದುಕೊಳ್ಳತಕ್ಕದ್ದು. ಸೊ ಕಾರಣ ಮತ್ತು ಕಾರ್ಯ ಇವುಗಳ ಸಂಗಾತವನ್ನು ನೋಡದೆ ಕಾರ್ಯವನ್ನು ನೋಡಿ ನಾವು ಕಳೆದುಕೊಳ್ಳುವ ಏಕೈಕವಾದದ್ದು ಎಂದರೆ, ಇದೆಲ್ಲವನ್ನು ಯಾವುದರಿಂದ ಸಂಪಾದಿಸಿದ್ದೇವೆ? ಜಾಣನಾದ ಮನುಷ್ಯ ಮೆಲ್ಲಗೆ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಪರಿಸಮಾಪ್ತಿಯಾಗಿರ್ತಕ್ಕಂಥ ಫಲಿತಾಂಶಕ್ಕೆ ಬರ್ತಾನೆ. ಇದೆಲ್ಲದರ ಸಂಪಾದನೆ ನನಗಾಗಿರುವುದು ನನ್ನ ಅಜ್ಞಾನ ಕಾರಣದಿಂದ. ಅಜ್ಞಾನ ಹೇತು, ಅಜ್ಞಾನವೇ ಸಂಸಾರಕ್ಕೆ ಕಾರಣ. ಮೋಹದಿಂದ ಉತ್ಪನ್ನವಾಗುವ ಅಜ್ಞಾನವೇ ನಮ್ಮದು. ಇದೆಲ್ಲವೂ ಕೂಡ ಹೊಟ ಉಡತೆ ಅಂತಲ್ಲ ಅರ್ಥ, ಇದೆಲ್ಲವೂ ಯಥಾರ್ಥವಾಗಿ ಹಾಗೆಯೇ ಇರುತ್ತದೆ. ಆದರೆ ಅದರ ಮೇಲಿನ ನನ್ನ ಅಭಿಮಾನ, ನನ್ನ ಅಭಿಪ್ರಾಯದ ಅಭಿಮಾನ ಬದಲಾಗುತ್ತದೆ, ಜ್ಞಾನ ಏನಲ್ಲ. ಹೌದಲ್ವಾ? ಇರುವಾಗ ಜಾಗರೂಕರಾಗಿರಿ, ಆಮೇಲಿನ ಪ್ರಶ್ನೆನೇ ಇಲ್ಲ. ಇದು ಜಾಗರೂಕರಾಗಿರೋದು ಯಾತಕ್ಕೆ ನಮಗೆ? ಇಲ್ಲಿ ಕೌಶಲತಾ ಅನ್ನೋದು ಯೋಗ ವಾಸಿಷ್ಠದಲ್ಲಿ, ಯೋಗದಲ್ಲಿ ಬರೆದಿದೆ. ಏನಂತ? ಮೊದಲು ಕೌಶಲ, ಸಮತ್ವ ಅನ್ನುವುದನ್ನು ಕೌಶಲದಿಂದ ನೀವು ಉಪಯೋಗಿಸಿಕೊಂಡರೆ ಈ ಅಜ್ಞಾನ ಅಂದ್ರೇನು, ಜ್ಞಾನ ಅಂದ್ರೇನು, ಇಲ್ಲಿ ದ್ವೈತ ಅದ್ವೈತಗಳ ವಿಶಿಷ್ಟಾದ್ವೈತ ಇದೆ, ಯಾವ ಕಾಟವೂ ಇರುವುದಿಲ್ಲ ಎಂದು ನಿಮ್ಗೆ ಅರ್ಥ ಆಗಬೇಕಾದ್ರೆ ಮೊದಲು ಏನು ಸರಿ ಇರಬೇಕು? ಸಮಯ ಆದಿರಬೇಕು ಅಲ್ವಾ? ನಮ್ಮಲ್ಲಿರ್ತಕ್ಕಂಥ ಬುದ್ಧಿ ಇರಬೇಕು, ಅಲ್ಲಿ ಸಮ ಇರಬೇಕು. ಈ ಸಮನಾಗಿದ್ದ ಮೇಲೆ ಆ ಸಮನಾಗಿರೋ ಈ ಬುದ್ಧಿಯನ್ನು ನಾವು ಹೇಗೆ ಬಳಸಬೇಕು? ಕೌಶಲದಿಂದ ಬಳಸಬೇಕು, ಕುಶಲತೆ. ಹೌದಲ್ವೋ? ಇದಕ್ಕೆ ಭಗವದ್ಗೀತೆ ಅಥವಾ ಪತಂಜಲಿಯವ್ರದ್ದು ನೀವು ಇದನ್ನು ನೆನಪಿಟ್ಕೋಬೇಕು, ಜ್ಞಾಪಕ ಇಟ್ಕೋಬೇಕು. ಅದಕ್ಕೋಸ್ಕರನೇ ಭಕ್ತಿ, ಜ್ಞಾನ ಮತ್ತು ಕರ್ಮಯೋಗ ಇವುಗಳ ಸಂಬಂಧವನ್ನು, ಸಂಬಂಧದಿಂದ ಕಲ್ಪಿತವಾಗಿರುವ ಭಾವಬಂಧವನ್ನು ನಾವು ಚಂದದಲ್ಲಿ ಇಟ್ಟುಕೊಳ್ಳಬೇಕು. ಯಾಕೆ ಇಟ್ಕೊಳ್ಳಿ ಬಿಡಿ, ಅದಿದ್ದೇ ಇದೆ ನಿಮ್ಮಲ್ಲಿ, ಅದನ್ನು ನೋಡುವುದು ನೋಡಬೇಕು. ಮನೆಯಲ್ಲೇ ಇತ್ತು ಗೊತ್ತಿರಲ್ಲ ಅನ್ನೋ ಥರ ಅಲ್ಲ ಇದೆ. ಏಕೆಂದರೆ ಭೌತಿಕವಾಗಿಯೂ ಕೂಡ ಈಗ ನಿಮಗೆ ಸಿಕ್ಕಿರುವ ಶರೀರಕ್ಕಿಂತ ಉತ್ತಮವಾದ, ಉತ್ತಮ ಗತಿಯನ್ನು ಕೊಡಿಸುವ, ಕೇಳಿಸುವ, ಮುಟ್ಟಿಸುವ, ಮಾಡುವ ಯಾವುದೇ ಇನ್ನೊಂದು ಶರೀರವು ನಿಮ್ಮ ಈ ಜೀವಿತ ಕಾಲದಲ್ಲಿ ನಿಮಗೆ ಕಂಡುಬರುವುದಿಲ್ಲ. ಆದ್ದರಿಂದ ಭೌತಿಕವಾಗಿಯೂ ನಿಮಗೆ ಸಿಕ್ಕಿರುವ ಶರೀರವು ಅತ್ಯಂತ ಶ್ರೇಷ್ಠವಾದದ್ದು. ಹೌದಲ್ವಾ? ಸೊ ಈ ಶ್ರೇಷ್ಠವಾದದ್ದನ್ನು ಇನ್ನೂ ಶ್ರೇಷ್ಠವಾದದಕ್ಕೆ ಬಳಸೋದು ಅಂತ ಅರ್ಥ ಏನರ್ಥ? ಇದು ಯಾವುದೋ ಏನಿದೆ, ಇದರೊಳಗಡೆ ಏನಿದೆ ಎನ್ನುವಾಗ ನಾವು ಇಲ್ಲಿ ಎನರ್ಜಿನ ನೋಡ್ತೀವಿ,
ಚೈತನ್ಯ ಆಗಿದ್ದೇನೆ ನಾನು ಅಂತ ಶರೀರ ದೃಷ್ಟಿಯಿಂದ ನೀವು ಹೇಳಿಕೊಂಡರೂ ಇದಕ್ಕೆ ಕಾರಣವಾಗಿರುವುದು ಇದಕ್ಕಿಂತ ಶುದ್ಧವಾಗಿರುವುದರಿಂದ ಅದನ್ನು ವಿಶುದ್ಧ ಚೈತನ್ಯ ಎಂದು ಕರೆಯುತ್ತಾರೆ. ಇದೆಲ್ಲ ಸುಮ್ಮನೆ ಸಾಧನೆಗೋಸ್ಕರ, ಇದೆಲ್ಲವೂ ಸಾಧನೆ. ಈ ಸಾಧನೆಯಲ್ಲಿ ಬರುವ ಪ್ರತಿಯೊಂದು ಕೂಡ ದ್ವೈತವೆಲ್ಲವೂ ನಿಮಗೆ ಸಾಧನೆ. ಏಕೆಂದರೆ ಅದು ಯೋಗ್ಯತೆಯನ್ನು ತಂದುಕೊಡುತ್ತದೆ ಪರಮಾರ್ಥಕ್ಕೆ. ಅರ್ಥ ಮಾಡ್ಕೊಳ್ಳಿ, ಈ ದ್ವೈತವೆಲ್ಲವೂ ಕೂಡ ನಿಮಗೆ ಸಾಧನೆ. ಹೌದಲ್ವ? ಇದಕ್ಕೆ ಯೋಗ್ಯತೆ ಎಂದರೆ ಅದ್ವೈತ. ಈ ದ್ವೈತದ ಮೂಲಕ ಅದ್ವೈತವನ್ನು ಸಂಪಾದಿಸ್ತೀರಾ ಅಂದರೆ ಯೋಗ್ಯತೆಯನ್ನು ಸಂಪಾದಿಸ್ತೀರಾ. ಆ ಯೋಗ್ಯತೆಯಿಂದ ನಿಮಗೆ ಲಭ್ಯವಾಗುವ ಅದು ಯಾವುದು? ಪರಮಾರ್ಥ ತತ್ವ. ಅದರಿಂದ ತತ್ವ ಅನ್ನೋದು ಅದ್ವೈತ ಹೇಳಬಾರ್ದು. ತತ್ವ ಅನ್ನೋದು ವಿಶಿಷ್ಟ ಅದ್ವೈತ ಅಲ್ಲ, ಎಲ್ಲವೂ ಅಲ್ಲ, ತತ್ವದಿಂದಲೇ ಬಂದಿರೋದು. ಅದ್ವೈತ ಅನ್ನೋದು ದ್ವೈತ ಅನ್ನೋದು ವಿಶಿಷ್ಟ ಅನ್ನೋದು ಮಾರ್ಗ ಮಾತ್ರ, ಸಾಧನ ಮಾತ್ರ. ಸಾಧನದಿಂದ ಸಾಧ್ಯವಾಗುವುದು ಅದ್ವೈತ ಭಾವ. ಅದ್ವೈತ ಭಾವದಿಂದ ಉಂಟಾಗತಕ್ಕಂಥ ನಿಲುಗಡೆ ಏಕವಾಗಿರುವುದು ಪರಮಾತ್ಮ ತತ್ವ, ಆತ್ಮತತ್ವ ಅಂತ ತಿಳ್ಕೋಬೇಕು. ಇಲ್ಲಿ ಎಲ್ಲವೂ ಕೂಡ ಸಂಸಾರವೆಲ್ಲವೂ ಉತ್ಪನ್ನವಾಗುವುದು ಮಿಥ್ಯೆಯಿಂದ. ಟೈಟ್ಲ್ ನೋಡ್ಕೊಳ್ಳಿ, ಮಿಥ್ಯಾಭಿಮಾನದಿಂದ ಸಂಸಾರ. ಮಿಥ್ಯೆಯ ಮೇಲಿರುವ ಮಿಥ್ಯೆ ನಿಮಗೆ ಸಂಸಾರಕ್ಕೆ ಕಾರಣ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಮಿಥ್ಯೆ ನಿಮಗೆ ಸಂಸಾರಕ್ಕೆ ಕಾರಣ. ಮಿಥ್ಯೆ ಇದ್ದೇ, ಮಿಥ್ಯೆ ಅಂತಂದ್ರೆ ಮಾಯಾ. ಮಾಯಾ ಅನ್ನೋದು ಯಾವಾಗಲೂ ಇರುತ್ತೆ. ಮಾಯಾ ಅನ್ನೋದು ಸತ್, ನೀವು ಪ್ರತಿಷ್ಠೆ ಹೇಳ್ತಾ ಇದ್ದೀನಿ. ಸತ್ ಅಸತ್, ಸತ್ ಅನ್ನೋದು ಮಾಯಾ, ಅಸತ್ ಅನ್ನೋದು ಮಾಯ ಕಾರ್ಯ. ಆದರೆ ಪರಮಾರ್ಥವಾಗಿರ್ತಕ್ಕಂಥ ವಿಶುದ್ಧವಾದದ್ದು ಚೈತನ್ಯ ಅನ್ನೋದು ಸದಸದ್ವಿಲಕ್ಷಣ. ಲಕ್ಷಣ ಇಲ್ಲ ಅದಕ್ಕೆ, ಜ್ಞಾಪಕ ಇಟ್ಕೊಳ್ಳಿ. ಹೌದಲ್ವಾ? ಜ್ಞಾಪಕ ಇಟ್ಕೊಳ್ಳಿ. ಜ್ಞಾಪಕ ಇಟ್ಕೊಳ್ಳಿ ಅಂದರೆ ಜ್ಞಾಪಕ ಇಟ್ಕೊಳ್ಳೋದು ಹೇಗೆ ಸಾರ್ ಅಂತ ಕೇಳಬೇಡಿ, ಕೇಳಿದ್ರಿ ಅಂತ ಇಟ್ಕೊಳ್ಳಿ. ಜ್ಞಾಪಕ ಇಟ್ಕೊಳ್ಳೋದು ಹೇಗೆ ಅಂದರೆ, ಒಂದೇ ಒಂದು ರೀತಿಯಿಂದ ಜ್ಞಾಪಕವನ್ನು ಇಟ್ಟುಕೊಳ್ಳುವುದು. ಕೇವಲ ಜ್ಞಾಪಕವನ್ನು ಇಟ್ಟುಕೊಳ್ಳುವುದರಿಂದ ಮಾತ್ರ ಸಾಧ್ಯ, ಬೇರೆ ಏನೂ ಇಲ್ಲ. ಇನ್ನೊಂದಿಲ್ವಲ್ಲಪ್ಪ, ಎರಡೇ ನಿಮಗೆ. ಹೌದಲ್ವಾ? ಎರಡು ಇಲ್ಲೇ ಇಲ್ಲ, ಒಂದೇ ಇರೋದು. ಎರಡೂ ಕೂಡ ಇಲ್ಲದೇ ಇರುವುದು. ನಾವು ಹುಟ್ಟುಕಟ್ಟು ಇದೆ ಅಂತ ಅಂದ್ಕೊಂಡಿದ್ದೀವಿ ನಾವು ಅಷ್ಟೇ. ನೋ, ಯಾಕೆ ಅಂದರೆ ಇದರಲ್ಲೊಂದು ಮೂಲ ಒಂದು ಸಮಸ್ಯೆ ಇದೆ. ಏನಂದರೆ, ಮನುಷ್ಯನಿಗೆ ಜೀವನದಲ್ಲಿ ಒಂದು ಸಾಮಾಜಿಕ ಭಯ ಇದೆ ನೋಡಿ. ಒಂದು ಸಾಮಾಜಿಕ ಮನಸ್ಸಿನ ನೈರ್ಮಲ್ಯವನ್ನು ಬಯಸ್ತಾನೆ, ಬೇರೆಯವರ ಅಭಿಪ್ರಾಯವನ್ನು ಬಯಸ್ತಾನೆ. ಅದು ಅತ್ಯಂತ ಸಹಜ, ಸತ್ಯವಲ್ಲ? ಸಾಮಾನ್ಯ ನೋಡಿ, ಯಾವ್ದಾರ ಒಂದು ಅಧ್ಯಾತ್ಮವನ್ನೇ ಅವಲಂಬಿಸಿ ಅದರಿಂದ ಹೊರಟೋದನ್ನು ಹಿಂದೆ ಯಾರು ಜನ ಹೋಗೋದೇ ಇಲ್ಲ, ನಿಜವಾದ ಅಧ್ಯಾತ್ಮ. ಆದರೆ ಅದನ್ನು ನೆನಪಿಟ್ಟುಕೊಂಡು, ಅದನ್ನು ನೆವ ಇಟ್ಟುಕೊಂಡು ಅದಕ್ಕೊಂದು ಆಶ್ರಮ ಕಟ್ಕೊಳ್ತಾನೆ ಅಂತ ಇಟ್ಕೊಳ್ಳಿ. ಅವನಿಂದ ಜನ ಹೋಗ್ತಾರೆ, ದುಡ್ಡು ಕೊಡ್ತಾರೆ, ಹುಂಡಿ ಇಡ್ತಾರೆ, ಸೈಟ್ ಕೊಡ್ತಾರೆ, ಅದು ಆಶ್ರಮ ಮಾಡ್ತಾರೆ. ಇವಾಗ ನಮ್ಮನ್ನು ಮುಂಜೆ ಎಲ್ಲೋ ಕರ್ಕೊಂಡು ಹೋಗಿದ್ರಲ್ಲ, ನಾವೆಲ್ಲ ಹೋಗಿದ್ವಲ್ಲ, ಎಂಥದ್ದು ಆರಣ್ಯಕ. ಆ ಮರ ಗಿಡ ಬಳ್ಳಿ, ಒಂದು ರೂಮು, ಊಟ, ಅಡುಗೆ ಎಲ್ಲ ಏನು ಏನಕ್ಕದು? ಅದು ಅಧ್ಯಾತ್ಮ ಅಲ್ಲ ಅದು, ಅಲ್ಲ. ಅದು ಅವರು ಏನೋ ಒಂದು ಜಾಗವನ್ನು ಮಾಡ್ಕೊಂಡಿದ್ದಾರೆ. ಏನಕ್ಕೆ ಮಾಡ್ಕೊಂಡಿದ್ದಾರೆ? ಏನು ಪ್ರಶ್ನೆ ಕೇಳಬಾರ್ದು ನಾವು. ಪ್ರಶಾಂತವಾಗಿದೆ, ಓದ್ವಿ, ಕೂತಿದ್ವಿ, ಸಮಯ ಕಳೆದ್ವಿ, ಎಲ್ಲ ಕರೆಕ್ಟು ಅಲ್ವಾ? ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಹಿಂದೆ ಅದು ಅಲ್ಲಿತ್ತ? ಇಲ್ಲ. ಅದರಿಂದ ಹಿಂದೆ ಇಲ್ಲದ, ಮುಂದೆ ಇಲ್ಲದೇ ಇರುವ ಈಗ ನಮಗೆ ದುತ್ತೆಂದು ಕಂಡುಕೊಳ್ಳುವುದು ನಮ್ಮ ಅಭಿಪ್ರಾಯದಂತೆ ನಾವು ಕಲ್ಪಿಸಿಕೊಳ್ಳುವಂತಹದು. ಅದು ಮಾಡಿದ್ರಿಂದ, ಆಗಿದ್ದರಿಂದ, ಅಲ್ಲಿರುವುದರಿಂದ ಸುರೇಶ್ ಅವರಿಗೆ ಸಂತೋಷ ಇದೆಯೋ ದುಃಖ ಇದೆಯೋ ಜ್ಞಾನ ಬಂತೋ ಯಾರಿಗೂ ಗೊತ್ತಾಗೋದೇ ಇಲ್ಲ. ಯಾಕೆಂದರೆ ಏಕಂ ಏವಂ ಮಧ್ವೇಂ ಬ್ರಹ್ಮ ನೇಹನಾನಾಸ್ತ ಕಿಂಚನ. ಅಲ್ಲೇ ಕೂತ್ಕೊಂಡು ನನ್ನ ಕೈಯಲ್ಲಿ ನೀವು ಉಪದೇಶ ಇದನ್ನೆಲ್ಲ ಕೇಳಿದ್ರು ಕೂಡ ನಿಮ್ಗೇನೋ ಆಗೋಗ್ತಿತ್ತು ಅಂತಲ್ಲ. ಹೌದಲ್ವಾ? ಇದರ ಆಚೆಗಿನ ವಿಚಾರ, ಒಂದು ಭೂಮಿಯ ವಿಚಾರ ಅಲ್ಲ ಅಧ್ಯಾತ್ಮ ಅನ್ನೋದು. ಒಂದು ನೀರಿನ, ಒಂದು ಗಾಳಿಯ, ಒಂದು ಆಕಾಶದ ಅಲ್ಲ ವಿಚಾರ ಅಲ್ಲ ಅದು. ಅಲ್ಲಲ್ವಾ? ಏಕೆಂದರೆ ಪರಮಾರ್ಥವಾಗಿ ಯಾವುದಕ್ಕೂ ವಿಚಾರವೇ ಇರುವುದಿಲ್ಲ. ಹೌದಲ್ವ? ವಿಚಾರವೇ ಇಲ್ಲದೇ ಇರುವ ಸೃಷ್ಟಿಸ್ಥಿತಿ ಲಯಗಳಲ್ಲಿ ಈ ಎಚ್ಚರ ಮತ್ತು ಸ್ವಪ್ನ ಸುಷುಪ್ತಿಗಳ ಇದರೊಳಗಡೆ ನಿಮಗೆ ಯಾವುದೇ ರೀತಿಯಾದಂಥ ಭ್ರಮೆಯೂ ಹುಟ್ಟಿಸಬಹುದೇ ಹೊರತು ವಾಸ್ತವದಲ್ಲಿ ಇದಾವುದೋ ಇರುವುದಿಲ್ಲ, ಬರುವುದಿಲ್ಲ, ಹೋಗುವುದಿಲ್ಲ. ಏಕೆಂದರೆ ಯಾವಾಗಲೂ ಇರುವ ಪರಮಾರ್ಥವೇ ಬೇರೆ ಬೇರೆ ರೀತಿಯಾಗಿ ಕಾಣಿಸಿಕೊಳ್ಳುತ್ತದೆ. ನಿಮಗೆ ಕಾಣಿಸಿಕೊಳ್ಳದೇ ಇರುವ ಸಮಯದಲ್ಲೂ ಅದು ಅದಾಗಿಯೇ ಇರುತ್ತದೆ. ಏತದ್ವೈತತೆ. ಅದಲ್ವಾ? ಯಾವಾಗಲೂ ಇರುತ್ತದೆ, ಅದಿಲ್ಲದೆ ಯಾವುದೂ ಇಲ್ಲ, ಕನಸೂ ಇಲ್ಲ. ಆದ್ದರಿಂದ ಭ್ರಮೆಯೂ ನಿರಸನವಾಗಬೇಕು. ಹೌದಲ್ವಾ? ಮಾಯಾ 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 ಅಂತ ಬೇಕಾದಷ್ಟು ಟಿ ವಿ ಕೇಳಿದ್ದೀರಾ, ನೋಡಿದ್ದೀರಾ, ಮಾಡಿದ್ದೀರಾ, ಅವರೆಲ್ಲ ಕೇಳಿದ್ದೀರಾ. ಮಾಯಾ ಅಂದರೆ ಏನಿರುತ್ತೋ, ಇಲ್ಲದೇ ಇರುತ್ತಾನೆ? ಇಲ್ಲದೆ ಇರುವುದು ಇರುವಂತಹದ್ದು ಹೇಗೆ? ಅದು ಕೂಡ ನಮ್ಮ ಭ್ರಮೆ. ಆ ಭ್ರಮೆಯು ಎಲ್ಲಿ ಹುಟ್ಟಿತು ಅಂದ ಅರ್ಥ, ನಾನು ಆತ್ಮವಾಗಿದ್ದೇನೆ, ಚೈತನ್ಯವಾಗಿದ್ದೇನೆ, ಜ್ಞಾನವಾಗಿದ್ದೇನೆ, ಶಾಂತವಾಗಿದ್ದೇನೆ, ಭ್ರಮೆ ಅನ್ನುವುದನ್ನು ಅದರ ಮೇಲೆ ಆರೋಪ ಮಾಡಿದ್ದೇವೆ. ಅಧ್ಯಾರೋಪ. ಬ್ರಹ್ಮಸೂತ್ರ ಬಂದಾಗ ನಿಮ್ಗೆ ಅದು ಅರ್ಥ ಆಗುತ್ತೆ. ಅಂದರೆ ಬ್ರಹ್ಮಸೂತ್ರ ಹೇಳಕ್ಕೆ ನಾನು ನೀವು ಎಲ್ಲ ಒಟ್ಟಿಗೆ ಇದ್ದು
ಮಾಡಿದ್ರಿ ಕೇಳಿದ್ರೆ ಮಾತ್ರ ಅದಲ್ವ. ಇಲ್ಲದೆ ಇದು ಏನೋ ಒಂದು ಥರ ಇದೆಯಲ್ಲ, ಏನೋ ಒಂಥರ, ಏನೋ ಒಂಥರ ಅಂತ ಪದ ಬಳಸ್ತಿರಲ್ಲ, ಅದೇ ಭ್ರಮೆ ಅದು ಇಲ್ವ. ಭ್ರಮೆ ಇರುತ್ತೆ, ಭ್ರಮಾಂಶ ಇರುತ್ತೆ, ಅದಕ್ಕೋಣ ನಾವು ಹಾಗಂತ ಇರ್ತೀವಿ. ಅದಕ್ಕೆ ಸಿಟ್ಟು ಸೆಡುವು ಎಲ್ಲ ಇರುತ್ತೆ. ವಾಸ್ತವದಲ್ಲಿ ಇದ್ಯಾವುದೂ ಇಲ್ಲ. ನಗು, ಅಳು, ಭಯ, ಸಿಟ್ಟು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮೊಸರು ಯಾವುದೋ ಇರುವುದಿಲ್ಲ. ಇದೆಲ್ಲವೂ ನಮಗೆ ಒಂದೊಂದರ ಮೇಲೆ ಒಂದೊಂದು ಸಮಯದಲ್ಲಿ ಒಂದಷ್ಟು ಮಾಡುತ್ತೇವೆ, ಅದನ್ನು ಬೇರೆ ಮೇಲೆ ಆರೋಪ ಮಾಡ್ತಾ ಇರ್ತೇವೆ, ಹೌದಲ್ವ? ಅದನ್ನು ಅದಿಲ್ಲದೇ ಇದ್ದರೆ, ಇಲ್ಲದೇ ಇದ್ದರೆ ಅಂತ ಪ್ರಶ್ನೆ ಇರಲಿಲ್ಲ. ಇಲ್ಲದೇ ಇರುವುದರ ಮೇಲೆ ಇದೆ ಎಂದು ಭಾವಿಸುವುದೇ ಇದ್ದಂತೆ ನಮಗೆ ಭಾಸವಾಗುತ್ತದೆ. ನೋಡಿ ಹೇಗಿದೆ ಭಾಷೆ, ಏನು ಹೇಳ್ತಾರೆ ನೋಡಿ. ಅಭೂತದಲ್ಲಿ ನಿಜವಾಗಿ ಇಲ್ಲದೇ ಇರುವ ದ್ವೈತದಲ್ಲಿ ಬರಿಯ ಅಭಿನಿವೇಶ ಇರುತ್ತದೆ. ಅಭಿನಿವೇಶ ಎಂದರೆ ಇರುವುದೆಂಬ ಬರಿಯ ಹಠವು. ನೋಡಿ, ಇರುವುದೆಂಬ ಬರಿಯ ಹಠವು. ಇಲ್ಲಿ ಹಠಕ್ಕಿಂತ ಹೆಚ್ಚಾರೆ ಬರಿ ಅನ್ನೋದು ಬಹಳ ಮುಖ್ಯವಾಗಿದೆ. ಬರಿಯ ಹಠವು ಅಂದ್ರೆ ಖಾಲಿ, ಹೌದಿಲ್ವಾ? ಮಗುಗೆ ಏನಾದ್ರು ಬೊಂಬೆ ಕೊಟ್ಟ ಹಾಗೆ ಹೀಗೆ ಅಲ್ಲ ಅಲ್ಲಿ ಎಲ್ಲ ಮಾಡ್ತೀವಿ, ಏನೇ ಆ ಮಗುಗೆ ಏನೋ ಒಂದು ಭ್ರಮೆ ಹುಟ್ಟಿಸ್ಬೇಕು ಅಂತ. ಚಿಕ್ಕ ವಯಸ್ಸಿಂದ ದೊಡ್ಡವರೆಲ್ಲ ಚಿಕ್ಕ ಮಕ್ಳಿಗೆ ಮಾಡೋದು ಏನು ಅಂದರೆ ಭ್ರಮೆ ಹುಟ್ಟಿಸೋದು ಮಾತ್ರ, ಹೌದಲ್ವಾ? ಭ್ರಮೆಯಿಂದ ಮಾಡ್ತೀವಿ, ಬಣ್ಣ ಬಣ್ಣ ಅದು ಇದು ಎಲ್ಲ ನಮಗೆ ಒಂದೊಂದು ಪರಮಾರ್ಥವನ್ನು ತೋರಿಸ್ತಾ ಇರುತ್ತೆ, ಆದರೆ ಅದ್ರ ವಿಂಗಡಣೆಯಲ್ಲಿ ಬೇರೆ ಕಾಣ್ತದೆ, ಅದ್ರ ಕಡೆಗೆ ಹೊಟ್ಟೋಗ್ತೀವಿ. ಇವಾಗ ನಮಗೆಲ್ಲ ಗೊತ್ತಿದೆ, ಏಳು ಬಣ್ಣ ಅಂತ ಬೇರೆ ಬಣ್ಣ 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 ಇರೋದಿಲ್ಲ. ಬಿಳಿಯ ಬಣ್ಣದಲ್ಲೇ ಏಳು ಬಣ್ಣವೂ ಇದೆ. ಆ ಬಿಳಿಯ ಬಣ್ಣವೇ ಬೇರೆ ಬೇರೆಯದಾಗಿ ನಮಗೆ ತೋರುತ್ತದೆ. ಆದರೆ ನಮಗೆ ಅದರ ಕಡೆ ಇರತಕ್ಕಂಥ ಆಕರ್ಷಣೆ, ಅದರ ಮೇಲಿನ ಅಭಿಪ್ರಾಯ, ಅಭಿಪ್ರಾಯದ ಮೇಲಿನ ನಮ್ಮ ಅಭಿಮಾನ ಬಿಳಿಯ ಬಣ್ಣದ ಮೇಲಿದೆಯೋ ಇದೆಯಾ? ಹಾಂ, ಎಲ್ಲ ಹೆಂಗಸರುಗಳಿಗೂ ಬಿಳಿ ಸೀರೆ ಉಟ್ಕೊಂಬಿಟ್ರು ತಿಟ್ಕೊಳ್ಳಿ, ಏನಂತಾರೆ ನೀವು? ಹಾಂ, ಬಿಳಿ ಸೀರೆ ಉಟ್ಕೊಂಡು ಬೀಳಿ ಅಂದರೆ ಏನು ನಮ್ಮ ಬೇರೆ ಅಂತ ಸುಮ್ಮನೆ ಅಂತ ಇರ್ತೀವಿ. ಏನಿವಾಗ ಯಾರೋ ಒಬ್ಬರು ಒಂದು ಸಹ ಮರ್ತು ಬಿಡ್ತಾರಪ್ಪ ಕುಂಕುಮ ಇಟ್ಕೊಳ್ಳೋದು, ಹಾ ಹೋಗ್ಬಿಟ್ರೆ ನಿಮ್ಮ ಯಜಮಾನರು ಅಂದರೆ ಕುಂಕುಮಕ್ಕೂ ಯಜಮಾನರು ಸಂಬಂಧ ಏನು? ನಿಚ್ಚಳವಾದ ಭಾವ ಜ್ಞಾನ ಎಲ್ಲಿದೆ? ಅದರಲ್ಲಿ ಕುಂಕುಮದಲ್ಲಿ ಇರೋದಿಲ್ಲ, ಅದೇ ಇಲ್ವಾ? ಜಡೆ ಬಿಟ್ಕೊಂಡಿದ್ರೆ ಹೆಂಗ್ಸು ಬಾಬಿ ಅದೆಲ್ಲ ಏನಂದ್ರೆ ನಮ್ಗೆ ಅಭ್ಯಾಸ ಆಗಿರೋದಷ್ಟೇ. ತಲೆಯಲ್ಲಿ ಕೂದಲೇ ಇಲ್ಲದಿದ್ರು ಹೆಂಗ್ಸು ಹೆಂಗ್ಸಾಗಿರ್ಬೋದಲ್ಲ, ಅಲ್ವಾ? ತುಂಬ ಜಡೆ ಬಿಟ್ಕೊಂಡಿದ್ರು ಗಂಡಸು ಗಂಡಸು ಆಗಿರ್ಬೋದಲ್ಲ. ಸೊ ದಟ್ ಈಸ್ ನಾಟ್ ಡಿ ಥಿಂಗ್. ಯಾವುದು ಒಂದು ಯಾವುದು ತನವೋ ಅದು ನಿಮಗೆ ಇಲ್ಲಿ ಬರೋದಿಲ್ಲ. ಅದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದು ನಾವೇನೇನು ಕಾಣ್ತಾ ಇದ್ದೀವೋ ಈ ದ್ವೈತವು ಇರುವುದೇ ಇಲ್ಲ, ಇದ್ದಂತೆ ತೋರುತ್ತದೆ. ಅದಕ್ಕೋಸ್ಕರ ಇಲ್ಲಿಂದ ಮುಂದಕ್ಕೆ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾದ ಯಾವುದು ಅಂದರೆ ಪ್ರತೀತಿ ಮತ್ತು ಅದು ಯಾವುದು ಅಧಿಷ್ಠಾನ ಇದೆಯೋ ಅದು ಒಂದೇ ಇರುತ್ತದೆ, ಅದರ ಮೇಲಿನ ಪ್ರತೀತಿಯೇ ದ್ವೈತ. ಇದು ವಾಸ್ತವವಾಗಿ ಇರುವುದಿಲ್ಲ. ಮೂಲವನ್ನು ನಾವು ನೋಡ್ತಾ ಇರೋದ್ರಿಂದ, ತಿಳ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇರೋದ್ರಿಂದ ಇದೆಲ್ಲವನ್ನು ನೀವು ಕಟ್ಟಿಡಿ, ಒಂದು ಕಡೆ ಇಡಿ, ಅಲ್ವಾ? ಇದೆಲ್ಲವೂ ಕಟ್ಟಿಡಿ. ಇದು ಯಾವಾಗಲೂ ಇದ್ದದ್ದೇ ನಡೀತಾ ಇರೋದೇ ದ್ವೈತ. ಇಲ್ಲದೇ ಇರುವುದನ್ನು ಇದ್ದಂತೆ ಭಾಸವಾಗುವುದು ಸಂಸಾರ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಹೀಗೆ ಮಿಥ್ಯಾ ವಿಷಯದ ಅಭಿಮಾನವೇ ಜನ್ಮಕ್ಕೆ ಕಾರಣವಾಗಿರುವುದಷ್ಟೇ. ಆದ್ದರಿಂದ ದ್ವೈತವು ಇಲ್ಲ ಎಂಬುದನ್ನು ಅರಿತುಕೊಂಡ ಮಾತ್ರದಿಂದಲೇ ನಿರ್ನಿಮಿತ್ತವಾದವನು, ಮಿಥ್ಯಾದ್ವೈತದ ಅಭಿನಿವೇಶವು ತೊಲಗಿರುವವನು ಯಾವನೋ ಅವನು ಹುಟ್ಟುವುದಿಲ್ಲ. ಇವಾಗ ನಿಮಗೆ ಶರೀರವಿರುವ, ಇಂದ್ರಿಯಗಳಿರುವ, ಜನ್ಮವಿರುವ ಆತ್ಮವನ್ನ ನಾವು ಜೀವಾತ್ಮ ಅಂತ ಕರೆದಿದ್ದೀವಿ, ಅದಲ್ವ? ಈ ಜೀವ ಬಿಟ್ಬಿಡಿ, ಜೀವ ಇಲ್ಲ, ಶರೀರ ಇಲ್ಲ, ಇಂದ್ರಿಯಗಳಿಲ್ಲ, ಏನೂ ಇಲ್ಲ ಅನ್ನುವಾಗ ಆತ್ಮ ಏನು ಹಾಗಾರೆ? ಆತ್ಮದ ಲಕ್ಷಣಗಳೇನು? ಆತ್ಮನ ಧರ್ಮವೇನು? ಆತ್ಮನ ಅಸ್ತಿತ್ವವೇನು? ಆತ್ಮ ಅನ್ನುವುದಕ್ಕೆ ಏನು ನಾಮಕರಣ? ಹೌದೇ ಇಲ್ವ? ಇದು ಯೋಚನೆ ಮಾಡಿ. ಆತ್ಮ ಅನ್ನುವುದು ಯಾವಾಗಲೂ ಕೂಡ ಇದೆಲ್ಲದರ ಇರುವಿಕೆಗೆ, ಬರುವಿಕೆಗೆ, ಹೋಗುವಿಕೆಗೆ ಸಕಾರಣವಾಗಿರತಕ್ಕಂಥ ಒಂದು ಪ್ರಚೋದನೆಯಾಗಿರುವ ವಿಶುದ್ಧ ತತ್ವ. ಸೊ ಈ ತತ್ವಕ್ಕೆ ನಾವು, ಈ ತತ್ವಕ್ಕೆ ನಾಮಕರಣ ಮಾಡಿದಾಗ ಇದು ಆತ್ಮವೆಂದು, ಪರಮಾತ್ಮವೆಂದು, ಪರಮಾರ್ಥವೆಂದು ಇದನ್ನು ಕರೆಯಲಾಗಿದೆ. ಯಾತಕ್ಕೋಸ್ಕರ? ಬೋಧನೆಗೋಸ್ಕರ. ಅಕಸ್ಮಾತ್ ನಿಮಗೆ ಶರೀರ ಇರಲ್ಲ ಅಂತ ತಿಳ್ಕೊಳ್ಳಿ. ನೀವು ಏನವಾಗ ಶರೀರನೇ ಇಲ್ಲದಿದ್ಮೇಲೆ ನಾನೇ ಇಲ್ಲ ಅಂತಂತೀವಲ್ವ ನಾವು? ನಾನೇ ಇಲ್ಲ ಅಂದರೆ ಶರೀರ ಇಲ್ಲ ಅಂತ ಅರ್ಥವೋ? ಶರೀರಕ್ಕೆ ಕಾರಣವಾಗಿರುವ ನಾನು ಅನ್ನುವ ಎನರ್ಜಿ ಅಥವಾ ತತ್ವ ಪರಮಾರ್ಥ ಇಲ್ಲ ಅಂತನೋ ಅರ್ಥ ಅಂತ ಹೇಳೋದನ್ನು ಈ ಇದರ ಮೂಲಕ ನಿಮಗೆ ಗಟ್ಟಿ ಮಾಡಿಕೊಡ್ತಾ ಇದ್ದಾರೆ, ಹೌದಲ್ವಾ? ಸೊ ಇದು ಆತ್ಮಾನುಸಂಧಾನ ಅಂದರೆ, ಆತ್ಮಾನುಸಂಧಾನ ಅಂತ ಹೇಳ್ತಾ ಇದ್ದೀನಿ ನಾನು. ಬ್ರಹ್ಮಾತ್ಮ ಮೈತ್ರಿ ಅಂತ ಹೇಳ್ತಾ ಇಲ್ಲ ನಾನು, ನಮ್ಕ ಇಟ್ಕೊಳ್ಳಿ, ಹೌದಲ್ವಾ? ಆತ್ಮಾನುಸಂಧಾನ ಅಂದರೆ ಆತ್ಮವೇ ನಾನು ಎಂಬುವುದಕ್ಕೆ ನನಗಾಗಬೇಕಾದ ಒಳಗಡೆಯ ಗಟ್ಟಿತನ,
ಅದನ್ನು ಪ್ರಜ್ಞೆ ಅಂತ ಕರೆದಿದ್ದಾರೆ. ನಮ್ಮ ಪ್ರಜ್ಞೆಯ ಪ್ರಜ್ಞಾಪೂರ್ವಕವಾಗಿ ಇದನ್ನು ನೋಡಿದ, ಬುದ್ಧಿಪೂರ್ವಕವಾಗಲ್ಲ, ಮನಸ್ಪೂರ್ವಕವಾಗಲ್ಲ, ಇಂದ್ರಿಯ ಪೂರ್ವಕವಾಗಲ್ಲ, ಏನಾಗ ನೋಡ್ಬೇಕಿದ್ದ ಪ್ರಜ್ಞಾಪೂರ್ವಕವಾಗಿ ಅಂದರೆ ನಿತ್ಯ ಎಚ್ಚರದಿಂದ ವಿವೇಕದಿಂದ ಕೂಡಿರುವ ಬುದ್ಧಿಯಿಂದ ವಿಶಾಲ ಬುದ್ಧಿಯಿಂದ ನೋಡಿದಾಗ ನಿಮಗೆ ನಾನು ಎಂಬುವುದು ಆತ್ಮವಾಗಿದೆಯೇ ಹೊರತು ನಾನು ಎಂಬುದು ಶರೀರವಾಗಿರುವುದಿಲ್ಲ. ಯಾವಾಗ ಈ ಸಂಸಾರಕ್ಕೂ ಶರೀರಕ್ಕೂ ಸಂಬಂಧವೋ, ಅದರಿಂದ ಉಂಟಾಗತಕ್ಕಂಥ ಎಲ್ಲ ಸುಖ ದುಃಖಗಳಿಗೆ ಕಾರಣವಾಗಿರುವ ಸಂಸಾರಕ್ಕೂ ನನಗೆ ಸಂಬಂಧ ಇಲ್ಲ ಅಂದುಕೊಳ್ಳುವಾಗ ನಾನು ಆತ್ಮವೂ ಆಗಿದ್ದೇನೆ ಅನ್ನುವುದು ನಿಚ್ಚಳವಾಗಿ ತಿಳಿಯುತ್ತದೆ. ಅದಲ್ವ ಅಂದರೆ ಸಂಬಂಧ, ನಾವು ಹೇಳ್ತೀವಿ ನೋಡಿ, ಸಮಬಂಧ ಅಂದರೆ ಈ ಈ ಜೀವಲೋಕದಲ್ಲಿ ಸಮಬಂಧ ಎಲ್ಲದರ ಬಂಧನಗಳನ್ನು ಏಕರೀತಿಯಾಗಿ ಮನುಷ್ಯ ಅಭ್ಯಾಸ ಮಾಡ್ಕೊಂಡು ಹೋಗ್ತಾನೆ. ಸಮಬಂಧ, ಸಮಬಂಧ ಈಕ್ವಲ್ಸ್ ಸಂಬಂಧ, ಸಂಬಂಧ ಅಂತ ಕರಿತೀವಲ್ಲ. ಅಂದರೆ ಯಾವುದು ನಿಮ್ಮನ್ನು ಈ ರೀತಿ ಭಾವಿಸುವುದರಿಂದ ಬಂಧಿಸುತ್ತದೋ ಬಾಧಿಸುತ್ತದೋ, ಅಜ್ಞಾನವೇ ಜಾಸ್ತಿಯಾಗಿ ಮೂಡಿ ಬೆಳೆಯುವಂತೆ ಮಾಡಿಬಿಡುತ್ತದೋ, ಅದರ ಮೂಲಕ ನಾವು ಇದನ್ನು ನೋಡೋಕ್ಕೆ ಹೋದಾಗ ನಮಗೆ ಹುಟ್ಟಿದೆಯೆಂದು ಸಾವಿದೆಯೆಂದು ವಾದಿಸುತ್ತೇವೆ, ವಾದಕ್ಕೆ ನಿಲ್ಲುತ್ತೇವೆ. ನಿರ್ವಿವಾದವಾದ ಈ ಆತ್ಮವು, ಆತ್ಮಚರಿತ್ರೆ ಒಂದು ಬರೆದು, ನಿರ್ವಿವಾದವಾದ ಈ ಆತ್ಮಕ್ಕೆ ಯಾವುದೇ ರೀತಿಯಾದ ಪುನರ್ಜನ್ಮವು, ಪೂರ್ವಜನ್ಮವು ಅಥವಾ ಜನ್ಮವು ಯಾವುದೂ ಇರುವುದಿಲ್ಲ. ಹುಟ್ಟುವ ಸಾಯುವ ಯಾವುದೂ ಇದು ಇಲ್ಲದೇ ಇರುವುದನ್ನು ಗಟ್ಟಿ ಮಾಡಿಕೊಡಲು ನಮ್ಮ ಧರ್ಮಗ್ರಂಥಗಳು, ಆಧ್ಯಾತ್ಮ ಗ್ರಂಥಗಳು ಬೇಕಾದಷ್ಟು ವಿಚಾರಗಳನ್ನು ನಿಮಗೆ ತಿಳಿಸಿ ಹೇಳಿದೆ. ಹೇಳಿದೆ ಇಲ್ವ? ನಿಜ, ನಮಗೆ ಭಾಸವಾಗತ್ತೆ ಊಟ ಆದಂತೆ, ಹಸಿವಾದಂತೆ, ನಿದ್ರೆ ಆದಂತೆ, ಇದು ಹೆಣ್ಣೆಂದು, ಇದು ಗಂಡೆಂದು. ಹೌದಲ್ವ? ಸ್ಪರ್ಶಗಳಲ್ಲಿ ಬೇರೆ ಬೇರೆ ವ್ಯತ್ಯಾಸವಿದೆಯೆಂದು. ಹೌದಾ? ಅವಾಗ ಶಬ್ದ ಸ್ಪರ್ಶ ರೂಪರಸಗಂಧಗಳಲ್ಲಿ ಆಗುವ ವ್ಯತ್ಯಾಸಗಳನ್ನು, ಆ ಪ್ರಮಾಣಗಳನ್ನು, ಅದರಲ್ಲಿರ್ತಕ್ಕಂಥ ಪ್ರಭೇದಗಳನ್ನು, ಪ್ರಮಾದವನ್ನು, ಅದರಲ್ಲಿರ್ತಕ್ಕಂಥ ಮಾದಕತೆಯನ್ನು ನಾವು ನೋಡ್ತಾ ಹೋಗ್ತೀವಲ್ಲ, ಇದಕ್ಕೆ ಕಾರಣ ಅದರಲ್ಲಿರತಕ್ಕಂಥ ನಿಜವಾದ ರಸವೇ ಆಗಿದೆ. ಹೌದಲ್ವೋ? ಬೇರೆ ಆಗಿರೋದಿಲ್ಲ. ಆ ರಸವು ಯಾವ ರೀತಿ ಇರುತ್ತೆ? ಪರಮಾತ್ಮನೇ ಆತ್ಮವಾಗಿ ಪ್ರತಿಯೊಂದು ಜೀವದಲ್ಲೂ ಅಭಿಪ್ರಾಯ ಭೇದವನ್ನುಂಟು ಮಾಡುವ ರೀತಿಯಲ್ಲಿ ಅದು ಇರುತ್ತದೆ. ಅದು ವಿಕಾರವಾಗುತ್ತಾ ಹೋದಂತೆ ನಾವು ಅದನ್ನು ಬೇರೆ ಬೇರೆಯಾಗಿ ಭಾವಿಸುತ್ತೇವೆ. ಹೌದಲ್ವೋ? ಭಾವಿಸುತ್ತಾನೆ ಮನುಷ್ಯ. ಅದರಿಂದ ಇದು ಒಟ್ಟಾಗಿ ಸಾರಾಸಗಟಾಗಿ ನೀವು ನೋಡುವಂಥ ಒಂದು ಅಭ್ಯಾಸವನ್ನು ಈಗ ನೀವು ಮಾಡಿಕೊಂಡರೆ ನಿಮಗೆ ಗೊತ್ತಾಗುತ್ತದೆ. ನೋಡಿ, ಹಗ್ಗವನ್ನು ಹಾವೆಂದು ಭಾವಿಸುವಾಗ ಹಾವೆಂಬ ಭಾವನೆ ಇರುವುದೇ ಹೊರತು ನಿಜವಾಗಿ ಹಾವೇನು ಅಲ್ಲಿರುವುದಿಲ್ಲ. ಇದರಂತೆ ದ್ವೈತವಿರುವುದೆಂಬ ಭಾವನೆಯಿಂದಲೇ ದ್ವೈತ ಇರುವುದೇ ಹೊರತು ನಿಜವಾಗಿಯೂ ದ್ವೈತ ಇರುವುದಿಲ್ಲ. ಆದ್ದರಿಂದ ಪರಮಾರ್ಥವನ್ನು ಅರಿತುಕೊಂಡವರಿಗೆ ಮಿಥ್ಯಾಭಿಮಾನವೂ ಇರುವುದಿಲ್ಲ, ಅದರಿಂದ ಆಗುವ ಸಂಸಾರವೂ ಇರುವುದಿಲ್ಲ ಎಂದರ್ಥ. ನೋಡಿ, ಇದು ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಇದ್ರಲ್ಲಿ ಒಂದೇ ಒಂದು ಸಣ್ಣ ಪ್ರಶ್ನೆ ಇದೆ. ಇಲ್ಲಿಯವರೆಗೂ ನಿಮಗೆ ಇದು ಹೊಳೆದಿದೆಯೋ ಅಥವಾ ಕೇಳಿದೆಯೋ ಏನೋ ಗೊತ್ತಿಲ್ಲ. ಈಗ ನಮಗೆ ಏನನ್ನಾದರೂ ಒಂದು ಹಗ್ಗವನ್ನು ದಾರಿಯಲ್ಲಿ ತುಳಿದ, ಈ ಉದಾಹರಣೆನೇ ತಗೊಂಡು, ಹಗ್ಗವನ್ನು ತುಳಿದಾಗ ಏನೆಂದು ಭಾಸವಾಗುತ್ತದೆ? ಹಾವೆಂದು ಭಾಸವಾಗುತ್ತೆ. ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ, ಅದು ಹಾವೆಂದು ಭಾಸವಾಗಲು ಕಾರಣ ಮೊದಲು ನೀವು ಹಾವನ್ನು ನೋಡಿರಬೇಕು. ಹಗ್ಗದ ಬೇರೆ ನಾವು ನೋಡಿಲ್ಲಪ್ಪ ಹಗ್ಗನ, ಓಕೆ, ಆದರೆ ಹಾವನ್ನಾದರೂ ನೋಡಿರಬೇಕಲ್ಲ. ಹೌದಾ? ಈ ಉದಾಹರಣೆ ಏಕೆ ಹೇಳಿದೆ ಅಂದರೆ ಹಾವನ್ನು ನೋಡಿಲ್ಲ ನೀವು ಅಂತಲೇ ತಗೊಳ್ಳಿ, ಹಾವನ್ನು ನೋಡಿದ್ದೀರಾ ಅಂತ ತಗೊಳ್ಳಿ. ಇದು ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನಿಗೆ ಮೊದಲನೇ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ಹೇಳ್ಬಿಡ್ತಾನೆ ಇದನ್ನು. ಹಾವಿಂದಾದರೂ ತಿಳಿಯಿರಿ, ಹಾವನ್ನು ನೀವು ನೋಡದೇ ಇರಿ, ಅದು ಹಾವೆಂದು ನೀವು ಭಾವಿಸುತ್ತೀರಿ ಅಂತ ಅನ್ನೋದು ಭ್ರಮೆಯ ಪ್ರತೀಕವಾಗಿರುವುದೇ ಹಾವು ಹೊರತು, ವಾಸ್ತವವಾಗಿ ನೀವು ಹಿಂದೆ ನೋಡಿರಬಹುದು ಎಂಬ ಹಾವಿಗೆ ಅದು ಪ್ರತೀಕವಲ್ಲ. ಅರ್ಥ ಆಯ್ತಲ್ಲ ನಿಮಗೆ? ಇದು ಭಾಳ ಆಳವಾಗಿ ಹೋಗಿ ಗುರುಗಳ ಹತ್ರ ಚರ್ಚೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಹಾವು ಅಂತ ಹೇಳಿರುವುದು ಭ್ರಮೆಯ ಸಂಕೇತವಾಗಿ ಹೇಳಿರುವುದಷ್ಟೇ ಹೊರತು, ಆ ಹಾವು ಎನ್ನುವುದು ಹಿಂದೆ ನೀವು ನೋಡಿರಬಹುದು, ನೋಡಿಲ್ಲದೇ ಇರಬಹುದು ಎಂಬ ಹಾವು ಪ್ರತ್ಯಕ್ಷವಾಗಿ ಕಾಣತಕ್ಕಂಥ ಹಾವಲ್ಲ. ಹೌದಿಲ್ವೋ? ಏಕೆಂದರೆ ಹಾವನ್ನು ನೋಡಿದಾಗ, ಮುಟ್ಟಿದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಏನುಂಟಾಗುತ್ತದೆ? ಭಯ. ಭಯವೇ ಹಾವು, ಭಯ ಸಂಕೇತವೇ ಹಾವು. ಸೊ ಈ ಭಯದ ಕಾರಣದಿಂದ ಮನುಷ್ಯ ಏನೇನೇನೋ ಮಾಡ್ತಾನೆ ಅಲ್ವಾ? ಇವಾಗ ಉದಾಹರಣೆಗೆ ನಿಮಗೆ ಪುಷ್ಪಕ ವಿಮಾನ ಅಂತ ಇದೆ, ಹಿಂದೆ ಬೇಕಷ್ಟು ಕಥೆಗಳಲ್ಲೆಲ್ಲ ಕೇಳಿದ್ದೀರಿ. ಕೊನೆಯಲ್ಲಿ ಹೋಗುವಾಗ ಅವನು ಭಾಳ ಭಕ್ತನಾಗಿದ್ದ, ಅವನಿಗೆ ದೇವದೂತರು ವಿಷ್ಣುವಿಂದ ಒಂದು ವಿಮಾನ ಬಂತು ಅಲ್ವಾ, ಕೈಲಾಸದಿಂದ ಬಂತು. ಅವನನ್ನು ಕರ್ಕೊಂಡು ಹೋದರು, ಬೇರೆ ಎಲ್ಲ ಕೇಳ್ತಾ ಇದ್ದರು, ಅವ್ರಗಳನ್ನೆಲ್ಲ ಅವನೊಬ್ಬನ ಮಾತ್ರ ಕರ್ಕೊಂಡು ಹೋದರು ಅಂತ ಕಥೆಗಳಲ್ಲೆಲ್ಲ ಕೇಳಿದ್ದೀರಿ ನೀವು. ಹೌದಲ್ವ? ಯಾವನಿಗೆ ಗೊತ್ತು ಆ ಕಾವಿಗೆ ಬಂತೋ ಇಲ್ವೋ ವಿಮಾನ, ಯಾರಿಗೆ ಗೊತ್ತೋ? ಹೌದಲ್ವ ಅಂತ ನೀವೆಲ್ಲ ಪ್ರಶ್ನೆ ಕೇಳ್ತೀರಾ? ಉಳಿದಿರೋರೆಲ್ಲ ನೋಡ್ತಾ ಇರ್ತೀರಿ.
ಅವಾಗ ಅವನು ಹೇಳ್ತಾನೆ ನಾನೊಬ್ಬನೇ ಬರಲ್ಲ, ಇವರೆಲ್ಲರೂ ನನ್ನ ಜೊತೆನೆ ಕಥೆಯೆಲ್ಲ ಕೇಳಿದ್ದಾರೆ, ಉಪನಿಷತ್ತೆಲ್ಲ ಕೇಳಿದ್ದಾರೆ, ಇವ್ರನ್ನು ಕರ್ಕೊಂಡು ಹೋಗೋಣ, ಇವ್ರನ್ನು ಕರ್ಕೊಂಡು ಹೊರಟೋಗೋಣ, ನಡೀರಿ ಆಗತ್ತಲ್ಲ ಜಾಗ ಅಂತ. ಆ ಕರೆಕ್ಟ್ ತಾನೇ ಅದು, ಎಲ್ಲರೂ ಒಟ್ಟಿಗೆ ಎಷ್ಟೋ ವರ್ಷದಿಂದ ಕೇಳಿದ್ದಾರೆ. ಒಂದು ದಿವಸ ಬರುತ್ತಪ್ಪ, ವಿಷ್ಣುವಿನಿಂದ ಒಂದು ವಿಮಾನ ಬರುತ್ತೆ, ಇಳಿಯುತ್ತೆ, ಮುಂದೆ ಇಳಿದಿಳಿರುತ್ತೆ, ಅವ್ನು ಬರುತ್ತೆ, ಇವ್ನು ಕೇಳ್ತಾ ಇರ್ತಾನೆ, ಯಾರು ಹೇಳ್ತಾ ಇರ್ತಾರೆ, ಅವಾಗ ಕೇಳ್ತಾರೆ ಇವನು ಕೂತಿರೋನ್ಗೆ, ನೀವು ಹೊರಟ್ಬಿಡಿ ಆಮೇಲೆ ನಾವು ಬರ್ತೀವಿ ಅಂತ ಅಲ್ವಾ. ಅಲ್ಲಿ ಬಂದಿದೆ ವಿಮಾನ, ನೀವು ಬನ್ನಿ, ಬರ್ತಾರೆ ಯಾರು? ಹಾ ಬರಲ್ಲ. ಯಾಕೆ ಅಂದರೆ ವಿಮಾನ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ, ವಿಗತ ಮಾನ. ಇದೆಲ್ಲ ಅಧ್ಯಾತ್ಮದ ಮಾತು, ಅಲ್ಲಲ್ಲಲ್ಲ ಹೇಳ್ತೀರಿ, ಯಾವಾಗಲೋ ಜ್ಞಾಪಕ ಬಂದಾಗ ಹೇಳ್ತೀನಿ, ನಾನು ಕೇಳಿದ್ದೋ ಏನೋ ಒಂದು ನಿಮ್ಗೆ ಹೇಳಿರ್ತೀನಿ ಅಷ್ಟೇ. ವಿಗತ ಮಾನ ಅಂದರೆ ಮಾನ ಅನ್ನುವುದು ನಮ್ಗೆ ಎಲ್ಲಿದೆ ಅದರ ಮೇಲೆ ನಮ್ಮ ಅಭಿಮಾನ ಹೋಗದ ಹೊರತು ಕೈಲಾಸ ವೈಕುಂಠ ನಿಮ್ಮನ್ನು ಕರೆದೊಯ್ಯಲಾಗದು. ದೇವದೂತರು ಬಂದರೂ ಕೂಡ ನಿಮಗೆ ಕಾಣೋದಿಲ್ಲ ನೋಡಿ. ಅಭಿಮಾನ ಅದ ದೇಹಾಭಿಮಾನ, ಲೋಕಾಭಿಮಾನ, ಶಾಸ್ತ್ರಾಭಿಮಾನ, ವಿಮಾನ. ವಿಮಾನ ಅಂದ ಅರ್ಥ ಏನು? ಅಧ್ಯಾತ್ಮ ವಿಮಾನ ಅಂದ ಅರ್ಥ ವಿಗತ ಮಾನ, ಹೋಗಿರಬೇಕು ಮಾನ ಅನ್ನೋದು. ನಮಗೆ ಮಾನ ಯಾವ್ದ್ರ ಮೇಲಿದೆ? ಅಭಿಮಾನವನ್ನು ಪಡ್ತಾ ಇದ್ವಿ. ನನ್ನ ಶರೀರದ ಮೇಲೆ ನನಗೆ ಅಭಿಮಾನ, ನನಗೆ ಗೊತ್ತಿದೆ, ನನ್ನ ಯೋಗ ಗೊತ್ತಿದೆ, ಅಥವಾ ನಮ್ಮ ಭಗವದ್ಗೀತೆ ಗೊತ್ತಿದೆ, ಉಪನಿಷತ್ ಗೊತ್ತಿದೆ, ಅದರ ಮೇಲೆ ನನಗೆ ಅಭಿಮಾನ. ಇದು ಯಾವುದು ಅಭಿಮಾನವೇ ಅಂದರೆ ನನ್ನ ಅಹಂಕಾರದ ಮೇಲೆ ಅಭಿಮಾನ, ಅದೇ ಇಲ್ವಾ? ಮತ್ತು ನನಗಿರುವ ಮುಖಾರದ ಮೇಲೆ ನನಗೆ ಅಭಿಮಾನ. ಇದ್ಯಾವುದು ಇಲ್ಲದೆ ಇದ್ದಾಗ ವಿಮಾನ ಮೇಲೆ ಹೋಗ್ತಾ ಹಾಕ್ತಾ ಏನಾಗುತ್ತೆ? ಹಗುರವಾಗಿ ಬಿಡುತ್ತದೆ. ಬೇರೇನೂ ಇಲ್ಲ, ಅಧ್ಯಾತ್ಮ ಅರ್ಥ ಆಗೋದು ಯಾಕೆ ಕಷ್ಟ ಅಂದರೆ ಇದಿಲ್ಲೇ ಕಷ್ಟ. ಏನೋ ಬಂದ್ಬಿಡುತ್ತೆ, ಯಾವುದೋ ಗಾಡಿ ಬಂದ್ಬಿಡುತ್ತೆ, ಇಲ್ಲ ಇಲ್ಲ, ನೀವು ಹಗುರವಾಗಿ ಬಿಡಬೇಕು. ನಿಮ್ಮ ಒಳಗಡೆ ಜ್ಞಾನ ಅಭಿಮಾನ ಏನಿದೆ, ಜ್ಞಾನದ ಮೇಲಿನ ಅಭಿಮಾನವು ಹೋದ ದಿನ, ಆತ್ಮಾಭಿಮಾನವು ಹೋದ ದಿನ, ಪರಮಾತ್ಮಾಭಿಮಾನವು ಹೋದ ದಿನ ನೀವು ಮುಕ್ತರು. ಅಭಿಮಾನವೇ ಇಲ್ಲ, ಯು ವಿಲ್ ಬಿಕಮ್ ಲೈಟ್. ನಿಮ್ಮಲ್ಲಿ ಯಾವುದೇ ಅಜ್ಞಾನದ ಸಂಕೇತವಾಗಿ ಉಳಿಯಬಹುದಾದಂಥ ಪ್ರಾಪಂಚಿಕ ಯಾವುದೇ ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಪರಮಾರ್ಥದ ಅಭಿಪ್ರಾಯಗಳು ಇರುವುದಿಲ್ಲವೋ ಆಗ ನಿಮಗೇನಾಯಿತು? ಅಭಿಮಾನವೆಲ್ಲವೋ ತೊಲಗಿತು. ಅಭಿಮಾನ ತೊಲಗಿತು ಅಂದ್ರೆ ಏನರ್ಥ? ಮನಸ್ಸಿನ ಭಾರ ಇಳಿಯಿತು, ಹೌದಿಲ್ವ? ಆಗ ನಿಮ್ಮ ಮಾನಸಿಕ ಸ್ಥಿತಿಯನ್ನು ವಿಮಾನ ಎಂದು ಕರೆಯಲಾಗಿದೆ. ಅಷ್ಟೆ, ಏನಷ್ಟೆ, ಮುಂದೆ ಕೇಳಿ ಮನೋಣ. ಉತ್ತಮ ಅಧಮ ಮಧ್ಯಮ ಎಂಬ ಹೇತುಗಳನ್ನು ಯಾವಾಗ ಪಡೆಯುವುದಿಲ್ಲವೋ ಆಗ ಚಿತ್ತವೂ ಹುಟ್ಟುವುದಿಲ್ಲ. ಹೇತುವಿಲ್ಲದಿರಲು ಫಲವು ಎಲ್ಲಿಯದು? ಚಿತ್ತವು ಹುಟ್ಟುವುದಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಚಿತ್ತವು ಹುಟ್ಟುವುದಿಲ್ಲ ಅಂದ್ರೆ ಏನರ್ಥ? ಪರಮಾರ್ಥದ ವಿಚಾರದಲ್ಲಿ, ಪರಮಾತ್ಮನ ವಿಚಾರದಲ್ಲಿ, ಅದರ ಅಂಶವಾಗಿರುವ ಆತ್ಮದ ವಿಚಾರದಲ್ಲಿ, ವಿಶುದ್ಧ ಚೈತನ್ಯದ ವಿಚಾರದಲ್ಲಿ ನಿಮಗೆ ಯಾವುದೇ ಚಾಂಚಲ್ಯತೆ ಇರುವುದಿಲ್ಲ, ಬರುವುದಿಲ್ಲ, ಹುಟ್ಟುವುದಿಲ್ಲ. ಸಿಬ ನಾವು ಯಾರು ಏನಾರು ಒಂದು ಕೇಳಿದಾಗ, ಓದಿದಾಗ, ಮಾಡಿದಾಗ ನಮಗೆ ಅದರ ಬಗ್ಗೆ ಅಭಿಪ್ರಾಯ ಮೂಡುತ್ತದೆ. ಆ ಅಭಿಪ್ರಾಯವು ಸರಿ ಎಂದು, ಸರಿ ಅಲ್ಲವೆಂದು, ಸರಿಯಾಗಿರಬಹುದೆಂದು ಊಹಾತ್ಮಕವಾಗಿರುವ ಬದುಕಿನಲ್ಲಿ ಕಾರಣಗಳನ್ನು ನೋಡ್ತಾ ಇರ್ತೀವಿ, ಹೌದಲ್ವಾ? ಕಾರಣವೇ ಇಲ್ಲದೆ ಹುಡುವ ನೋಡಿ, ಅನಿಯಮಿತ ಅಂತ ಮೊದಲೇ ಪದವನ್ನು ಬಳಸಿದ್ದಾರೆ. ಅನಿಯಮಿತವಾಗಿರುವುದರಿಂದ ನಿಜವಾಗಲೂ ಹೇಳಿ ಯೋಚನೆ ಮಾಡಿ ನೋಡಿ, ನೀವೆಲ್ಲರೂ ಏಕೆ ಹುಟ್ಟಿದ್ದೀರಿ? ಯಾಕೆ ಗಹನ ಕರ್ಮಗತಿ? ನೀವೆಲ್ಲರೂ ಏಕೆ, ನಾವೆಲ್ಲರೂ ಏಕೆ ಹುಟ್ಟಿದ್ದೇವೆ? ನಾವು ಅಂದುಕೊಂಡಿರುವ ಕಾರಣದ ಕಾರ್ಯದಿಂದ ಹುಟ್ಟಿದ್ದೇವೋ ಅಥವಾ ಇನ್ನೇನಾದರೂ ವಿಶೇಷ ಕಾರಣವಿದೆಯೋ? ಅಂದರೆ ಯಾವುದು ಕಾರಣರಹಿತವಾಗಿದೆ? ಏಕೆಂದರೆ ಕಾರಣರಹಿತವಾಗಿದೆ ಪರಮಾತ್ಮನ ಪ್ರಾಕಟ್ಯವು. ನಾನು ಮೊನ್ನೆನೇ ಹೇಳಿದ್ದೀನಿ ಅಲ್ವಾ, ಬ್ರಹ್ಮ ಈಶ್ವರ ಈಶ್ವರ ತತ್ವದಲ್ಲಿ ಹೇಗಿದೆ? ಪರಮಾತ್ಮನೇ ಅಂಶವಾಗಿ ಎಲ್ಲದರಲ್ಲೂ ಇರುವುದು ಒಂದು ನಿಯಮವಾಗಿದೆಯೇ ಹೊರತು ನಿಶ್ಚಿತವಾದಂಥ ಕರ್ಮವಾಗಿಲ್ಲ. ಯಾಕೆಂದರೆ ಭಗವಂತನಿಗೆ ಯಾವ ಕರ್ಮವೋ ಇರುವುದಿಲ್ಲ. ಆದರೆ ಒಂದೊಂದು ಶರೀರದಲ್ಲೂ ಶರೀರಕ್ಕೆ ಸಂಬಂಧಪಟ್ಟಂತೆ ಇರುವ ಕರ್ಮಗಳನ್ನು ಮಾಡಿದಂತೆ, ಯಾವ ರೀತಿಯಾಗಿ ಜೀವರೂಪದಲ್ಲಿ ಆತ್ಮವಾಗಿ ತಾನೇ ನಿಂತು ಮಾಡಿದಂತೆ ಕಾಣುತ್ತದೆ, ಹೌದಲ್ವ? ವಿದ್ಯುಚ್ಛಕ್ತಿ ನಮಗೆ ಕಾಣಲ್ಲ, ಹೌದಲ್ವ?
ಆದರೆ ವಿದ್ಯುಚ್ಛಕ್ತಿಯು ಬೆಳಕಾಗಿ ಗಾಳಿಯಾಗಿ ಶಾಖವಾಗಿ ಶೀತವಾಗಿ ಪ್ರಕಟವಾಗಿ ನೋಡಿದೀವಲ್ಲ ನಾವು. ಸೊ ಪರಿಣಾಮದಲ್ಲಿ ಕೊನೆಗೊಳ್ಳತಕ್ಕಂಥ ಪರಮಾತ್ಮನು ಕಾರಣವಾಗಿ ಇರ್ತಾನೆ. ಕಾರಣವು ಕಾರ್ಯವು ಏಕವಾಗಿರುವಾಗ ಕಾರ್ಯಕಾರಣ ಸಂಬಂಧವು ಎಲ್ಲಿದೆ ತೋರಿಸಿಪ್ಪ ನೀವು. ಯಾವ ಕಾರಣದಿಂದ ಏನಾಯ್ತು, ನಾನು ಮಾಡಿದೆ ಅಂತೀವಲ್ಲ, ಏನು ನಾವು ಮಾಡಿದ್ವಿ, ಏನೂ ಇಲ್ಲ, ಹೌದಲ್ವ. ಅವನೇ ಪ್ರತಿಯೊಂದು ಶರೀರದಲ್ಲಿ ಏನಾಗಬೇಕು ಅದನ್ನು ನಡೆಸುತ್ತಿರುತ್ತದೆ, ಮಾಡುತ್ತಿರುತ್ತದೆ. ಇದೇ ಅದು ಅಸ್ಥಿ ಕಶ್ಚಿತ್ ಸ್ವಯಂ ತಿಷ್ಟತಿ ಅಹಂ ಪ್ರತ್ಯಯ ಲಂಬನ. ಅಹಂ ಅನ್ನೋದು ಪ್ರತ್ಯಯವಾಗಿರುವ ಅವಲಂಬನವೇ ಹೊರತು ಎಂದೂ ಕೂಡ ಅನ್ನೋದು ಯಾವಾಗಲೂ ಇಲ್ಲದೇ ಇರುವುದು ಹುಸಿ, ಹೌದಲ್ವ. ನಾನು ನಾನು ಅನ್ನುವುದು ಇರುವುದು ಸತ್ಯವಾದರೆ ನಾನು ನಾನು ಅನ್ನೋ ಶರೀರವು ಸಹ ಯಾವಾಗಲೂ ಇರಬೇಕು. ಆದರೆ ಸಹಜ ಅಲ್ಲ. ಯಾವುದು ಸಹಜತೆ? ಒಂದು ಕಾಲದಲ್ಲಿ ಈ ಶರೀರ ಇರುತ್ತೆ, ಬರುತ್ತೆ, ಹೋಗುತ್ತೆ ಅನ್ನೋದು ಸಹಜ. ಆದರೆ ಅದು ಸತ್ಯವಲ್ಲ ಅನ್ನೋದು ನಮಗೆ ಪ್ರಮಾಣಬದ್ಧವಾಗಿ ತೋರಿಸತಕ್ಕಂಥ ಮಹಾಗ್ರಂಥವೇ ಈ ಉಪನಿಷತ್ತು ಅಂತ ನಿಶ್ಚಿತ ಮಾಡ್ಕೋಬೇಕು. ನಂಗೆ ಗೊತ್ತಾಯಿತು, ಗೊತ್ತಾಗಲಿಲ್ಲ, ಯು ಆರ್ ಆತ್ಮದೃಷ್ಟಿ ಅಂದರೆ ಏನಪ್ಪ ಅಂದರೆ ನನಗೆ ಗೊತ್ತಾಗುವ, ಗೊತ್ತಾಗದೇ ಇರುವ, ಗೊತ್ತಾಗಬಹುದಾದ ಸಂಭವ ಇರುವ, ಇಲ್ಲೆಲ್ಲದಕ್ಕಿಂತಲೂ ಮೇಲಾಗಿ ಇರತಕ್ಕಂಥ ನಾನು ಅನ್ನುವ ಕೇವಲ ಮೌನ ಅಸ್ತಿತ್ವ ಇದೇ ಅಷ್ಟೇ, ಹೌದಲ್ವ. ಈಗ ನೋಡಿ, ನಿಮಗೆ ಸರಿಯಾದ ಉದಾಹರಣೆ ನಿಮ್ಗೆ ಕೊಡಬೇಕಾದ್ರೆ ನಿಮಗೆ ಬೇಕೋ ಬೇಡವೋ, ಮೋಡ ಇರುತ್ತೋ ಇರಲ್ವೋ, ಕಡಿಮೆ ಬೆಳಕು ಕಾಣುತ್ತೋ ಜಾಸ್ತಿ ಬೆಳಕು ಕಾಣುತ್ತೋ, ಬೆಳ್ಳಿಗಿರುತ್ತೋ, ಯಾವುದು ನೀವು ಏನಾದ್ರು ಬರ್ಕೊಳ್ಳಿ, ಎಷ್ಟಾದ್ರು ಹೇಳ್ಕೊಳ್ಳಿ, ಪ್ರತಿನಿತ್ಯ ಸೂರ್ಯ ಪ್ರಕಟ್ಯ ಆಗ್ತಾನೆ. ಬೇರೆ ಇದೆಲ್ಲ ಪುಸ್ತಕ ಕಿತ್ಕೊಬಿಟ್ಬಿಡಿ. ನಿಮ್ಮ ಬದುಕಿನಲ್ಲಿ ಬದುಕಿರುವವರೆಗೂ ದಿನನಿತ್ಯ ನೋಡ್ತಾ ಇರತಕ್ಕಂಥ ಪರಮೋಚ್ಛವಾಗಿರುವ ಭಗವಾನ್, ಅವನ ಪ್ರತಿರೂಪವಾಗಿ ನಮ್ಮನ್ನು ಕಾಣುವ ಬೆಳಕಿನ ಸ್ವರೂಪವಾಗಿರುವ ಭಾಸ್ಕರನಿದ್ದಾನೆ, ಶಾಖದ ಪ್ರತೀಕವಾಗಿರುವ ಭಾಸ್ಕರನಿದ್ದಾನೆ. ಪ್ರತಿನಿತ್ಯ ನೋಡಿ, ನೀವು ಹುಟ್ಟಿದಿಂದ ಅದನ್ನು ನೋಡ್ತಾನೇ ಇದ್ದೀರಲ್ವ. ಮೋಡ ಇರ್ಬೋದು, ಇಲ್ಲದೆ ಇರ್ಬೋದು, ಮೇಲ್ ಕಾಣ್ಬೋದು, ಶಾಖ ಇರ್ಬೋದು, ಇಲ್ಲದೆ ಇರ್ಬೋದು, ಬೇಸಿಗೆ ಕಾಲ ಆಗ್ಬೋದು, ಚಳಿಗಾಲ ಆಗ್ಬೋದು, ಅದು ಬರ್ತಾನೇ ಇದೆ, ಇದೆಯೇ ಇಲ್ವ. ಎಂದಾದರೂ ನೀವು ಅದಕ್ಕೆ ನಿಯಮವನ್ನು ಹೇಳಬಲ್ಲಿರಾ, ನಿಯಮವನ್ನು ಹಾಕಬಲ್ಲಿರಾ, ಅದಕ್ಕೆ ನಾಮರೂಪಗಳನ್ನು ಜೋಡಿಸಬಲ್ಲಿರಾ? ನಮ್ಮ ವ್ಯವಹಾರಕ್ಕೆ ನಾವು ಅದನ್ನು ಸೂರ್ಯ ಅಂತ ಕರಿತೀವಿ. ಸೊ ಆ ಬೆಳಕಿನ ಉಂಡೆಯನ್ನು, ಆ ಶಾಖದ ಉಂಡೆಯನ್ನು ನೀವು ವರ್ಣನೆ ಮಾಡುವಾಗ ನಿಮಗೆ ಕೈಗೆ ಸಿಕ್ಕಿಬಿಟ್ಟಿದಂದು ಏನಾದರೂ ಮಾಡಿ ನೋಡೋಣ. ಅದಕ್ಕೆ ಸೂರ್ಯನ ಗ್ರಹಣ ಹಿಡಿಯಿತು, ಎಲ್ಲಿ ಹಿಡಿತು, ಯಾರದಿದ್ದು ಸೂರ್ಯನ ಬಗ್ಗೆ ಇರುವ ನನ್ನ ಅಭಿಪ್ರಾಯಕ್ಕೆ ಗ್ರಹಣ ಹಿಡಿಯಿತು, ಅಲ್ವಾ. ಸೂರ್ಯನನ್ನು ಉಪಾಸನೆ ಮಾಡುತ್ತೇನೆ. ಏನು ಉಪಾಸನೆ ಮಾಡೋದು ಅಂದರೆ, ಹೋಗೋಕ್ಕೆ ಆಗಲ್ವಲ್ಲ, ಹೌದಲ್ವ. ಹೀಗೆ ಭಗವಂತನ ಸೃಷ್ಟಿಯಲ್ಲಿ ಕೆಲವು ಚಿತ್ರ ವಿಚಿತ್ರವಾದಂಥ ಅನುಭವಗಳನ್ನು ನೀವು ಪಡೆಯುವುದಕ್ಕೆ ಸಾಧ್ಯವಾಗುವುದು ಮಾನವ ಶರೀರದಲ್ಲಿ, ಮಾನವ ಜನ್ಮದಲ್ಲಿ. ಅದೆಲ್ಲವೂ ನಿಮಗೆ ಸಾಧನೆ ಮಾತ್ರ, ಎಂದಿಗೂ ಅದು ಪರಮಾರ್ಥವಾಗುವುದಿಲ್ಲ, ಸಾಧ್ಯವಾಗುವುದಿಲ್ಲ, ಸಿದ್ಧಿಯಾಗುವುದಿಲ್ಲ. ಯತ್ನೆ ಮಾಡ್ಕೊಳ್ಳಿ. ಅದರಲ್ಲೂ ನಮ್ಗೆ ಹೇಳಿದ ನಮಗೆ ಹೇಳಿ ಸಹಿತ ರಥಸಪ್ತಮಿ ಬಂತು, ಅದಕ್ಕೆ ರಥಗಳನ್ನು ಹೊರಿದ್ದಾನೆ, ಸೂರ್ಯನಿದ್ದಾನೆ, ಅವನಿಗೆ ಅರುಣನು ಮುಂದೆ ಕೂತಿದ್ದಾನೆ, ಇದೆಲ್ಲೂ ಇದೆಯಲ್ಲ, ಇದೆಲ್ಲೂ ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ, ಹೌದಲ್ವ. ಅದೆಲ್ಲವನ್ನು ಸತ್ಯದಂತೆ ಪರಮಾರ್ಥದಂತೆ ಕಾಣುವುದಕ್ಕೆ ಬೇಕಾದ ಒಂದು ಆ ಪರಮಾರ್ಥದ ಪರಿಶೀಲನೆಯ ಪರೀಕ್ಷೆಗೆ ಒಳಪಡುವ ಎಲ್ಲ ರೀತಿಯ ವ್ಯಾಖ್ಯಾನಗಳು ಇದೆ ನಮ್ಮಲ್ಲಿ. ಇದೆಲ್ಲವೂ ನಮ್ಮನ್ನು ಹಗುರ ಮಾಡುವುದಕ್ಕೆ, ನಮ್ಮ ಮನಸ್ಸಿನ ದುಗುಡವನ್ನು ತಪ್ಪಾಗಿ ತಿಳಿದಿರುವ ಈ ಲೋಕವನ್ನು, ಪರಲೋಕವನ್ನು, ಪರಮಾರ್ಥ ವಿಚಾರವನ್ನು, ಪರಮಾರ್ಥ ಅನ್ನೋದು ಲೋಕ ಅಲ್ಲ, ಪರಮಾರ್ಥದ ವಿಚಾರವನ್ನು ಅರಿಯುವುದಕ್ಕೆ ಬೇಕಾದ ನಮ್ಮ ಎದೆಯಲ್ಲಿರತಕ್ಕಂಥ ಆ ಭಾವವನ್ನು ಹಗುರ ಮಾಡುತ್ತದೆ, ತೇಲಿಸುತ್ತದೆ. ಅದಕ್ಕಾಗಿ ಹೇಳಿರುವ ಪದಗಳು. ಅದಕ್ಕೋಸ್ಕರನೇ ಭಾರತೀಯ ಸಂಹಿತೆಯಲ್ಲಿರುವ ಎಲ್ಲ ಮಂತ್ರಭಾಗಗಳು ನಮ್ಮನ್ನು ಮಂತ್ರ ಮುಗ್ಧರನ್ನಾಗಿ ಮಾಡುತ್ತದೆ. ಯಾವ ಮಂತ್ರವು ನಿಮ್ಮನ್ನು ಮುಗ್ಧತೆ ಮಾಡುವುದಿಲ್ಲವೋ, ಮುಗ್ಧರಾಗುತ್ತದೆ ಬಿಡುವುದಿಲ್ಲವೋ, ಅದ್ಯಾವುದು ಮಂತ್ರವಾಗುವುದಿಲ್ಲ, ಅದು ಪ್ರಯೋಗಕ್ಕೆ ಬರುವುದಷ್ಟೇ. ಕರ್ಮಕಾಂಡದಲ್ಲಿರುವುದೆಲ್ಲವೂ ಜೋರ್ಜಾರನ್ನು ಹೇಳ್ಕೊತೀವಿ, ನಾವು ಮಾಡಿದ್ದ ಅದು ಅಲ್ಲ, ಅದರಿಂದ ಯಾವುದನ್ನು ಮುಗ್ಧತೆಯೇ ಬರಲ್ಲ. ಎಲ್ಲೋ ಒಂದು ಕೋಟಿಗೋ, 2 ಕೋಟಿಗೋ, 3 ಕೋಟಿಗೋ ಯಾರೋ ಒಬ್ಬರು ಶಾಸ್ತ್ರಿಗಳು ಭಾಳ ಮುಗ್ಧವಾದಂಥ ಮಗುವಿನಂತೆ ಒಂದು ಮಂತ್ರ ಹೇಳ್ತಾರೆ, ಒಂದು ಸಂಸ್ಕೃತ ಪದ ಹೇಳ್ತಾರೆ, ಒಂದು ಭಗವದ್ಗೀತೆ ಒಂದು ಶ್ಲೋಕ ಹೇಳ್ತಾರೆ, ಅದು ಮಂತ್ರಮುಗ್ಧತೆ. ಮಂತ್ರಮುಗ್ಧತೆ ಅಂದರೆ ಮಗುವಿನಂತೆ ಕಣ್ಣೀರಿಡದೆ, ಯಾರಾದರೂ ಕಣ್ಣೀರಿಡುವವ್ರನ್ನ ಕಂಡರೂ ಕಿಲಕಿಲ ನಗುತ್ತಿರುವಂತೆ ಯಾವುದು ಕಾಣುತ್ತದೆಯೋ ಅದು ಮುಗ್ಧತೆ. ಯಾವುದಾದ್ರು ಮಗು ನೋಡಿ ಅಳ್ತಾ ಕೂತು, ಯಾರು ಸತ್ ಬಿದ್ದಿರೋ ಮಗು, ಸಣ್ಣ ಪುಟ್ಟ ಮಗು ಆದರೆ ಅದು ನೋಡಿ ನಗ್ತಾ ಇರುತ್ತೆ, ಹೌದಾ. ಅಳಬೇಕು ಅಂತ ಗೊತ್ತಿಲ್ಲ, ಯಾಕೆ ಅದೆಲ್ಲವೂ ವಿರೋಧಾಭಾಸಿ. ಇವನಿಗೆ ಮಾತ್ರ ನಂಗೆ ಬುದ್ಧಿ ಬಂದೇನು ಗೊತ್ತಲ್ಲ, ಅವನು ಮಾತ್ರ ಆ ಮಗುಗೆ ಹೊಡಿರೋ, ಅಳದೆ ನಗ್ತಾ ಇದೆ ಅದು ಅಂತ ಬೇಕಾದ್ರೆ ಹೇಳ್ಬೋದು. ಆದರೆ ವಾಸ್ತವದಲ್ಲಿ ಏನು ಅಂದರೆ, ಜಗತ್ತಿನಲ್ಲಿ ನಗು ಅಳು ಅನ್ನೋದು ನಮಗೆ ನಾವು ಮಾಡಿಕೊಂಡಿರುವ ಹುಸಿ ಅಭ್ಯಾಸವೇ ಹೊರತು, ಭ್ರಾಂತಿಯೇ ಹೊರತು, ವಾಸ್ತವದಲ್ಲಿ ಅದು ಇರುವುದಿಲ್ಲ. ವಾಸ್ತವದಲ್ಲಿ ಏನಿರುತ್ತೆ, ಏನಾಗುತ್ತೋ ಅದೇ ಆಗೋದು. ಹಾಂ, ಒಪ್ಕೋತಿರೋ ಇಲ್ವೋ?
ನೀವು ಒಪ್ಕೊಳ್ಳಿ ಒಪ್ಕೊಳ್ಳದೇ ಇರಲಿ, ಇರೋದಿದು ನಿಚ್ಚಳವಾಗಿ. ಇದ್ರ ಬಗ್ಗೆ ನಮಗೆ ಜ್ಞಾನವನ್ನು ಮೂಡಬೇಕಲ್ಲ, ಜ್ಞಾನವನ್ನು ಗುರುತಿಸಬೇಕು. ಏಕೆಂದರೆ ನಾವೆಲ್ಲರೂ ಮನುಷ್ಯರು ನೋಡಿ, ಕಷ್ಟವಾಗೇನಿಲ್ಲ. ಏನು ಬೇಕಾದ್ರೂ ಪ್ರಶ್ನೆಗಳು ಬರೆದಿಟ್ಕೊ, ನಾ ಹೇಳೋದು ಮನೇಲಿ ನೀವು ಅಧ್ಯಯನ ಮಾಡಿದಾಗ ಅಭ್ಯಾಸ ಮಾಡಿದ್ರೆ ಬರೆದಿಟ್ಕೊಳ್ಬೇಕಾರೆ ಯಾರನ್ನಾದ್ರು ಕೇಳಿ, ನನ್ನೇ ಬೇಕಾದ್ರೆ ಕೇಳಿ. ಜಾತಿಗಳಿಗೂ ಆಶ್ರಮಗಳಿಗೂ ಶಾಸ್ತ್ರದಲ್ಲಿ ವಿಧಿಸಿರುವ ಫಲದ ಆಸೆ ಇಲ್ಲದೆ ಅನುಷ್ಠಾನ ಮಾಡಿದರೆ ದೇವತ್ವವೇ ಮುಂತಾದದ್ದನ್ನು ಪಡೆಯುವುದಕ್ಕೆ ಕಾರಣವಾಗಿರುವ ಬರಿಯ ಧರ್ಮಗಳು ಉತ್ತಮವಾದವು. ಅಂದ್ರೆ ಟಿಪ್ಪಣಿಯಲ್ಲಿ ಹೇಳ್ತಾರೆ, ಕಾಮ್ಯಕರ್ಮಗಳನ್ನು ಬಿಟ್ಟು ಉಪಾಸನೆಯೊಡನೆ ಎಂದು ಸೇರಿಸಿಕೊಳ್ಳಬಹುದು. ನೋಡಿ, ಇದಕ್ಕೆ ನೀವು ಮೊದಲು ಇದೆಲ್ಲನ ಬಿಟ್ಬಿಟ್ಟು ಒಂದು ಪದ ಮಾತ್ರ ಇಟ್ಕೊಳ್ಳಿ ನಿಮ್ಗೆ ಇದರೊಳಗಡೆ. ಶಾಸ್ತ್ರಕ್ಕೆ ಅನುಸಾರವಾಗಿ ಅಂತ ಹೇಳಿದೆ, ಶ್ರುತಿಗೆ ಅನುಸಾರವಾಗಿ ಅಂತ ಹೇಳಿಲ್ಲ. ಅಂಡರ್ಲೈನ್ ಮಾಡ್ಕೋಬೇಕು, ಅದೆಲ್ಲ ತುಂಬ ಸೂಕ್ಷ್ಮವಾಗಿ ಓದೋ ರೀತಿ ಅದು. ಶಾಸ್ತ್ರಕ್ಕೆ ಅನುಗುಣವಾಗಿ ಅಂದರೆ ಆ ಶ್ರುತಿಯನ್ನು ನಮ್ಮಲ್ಲಿ ಇಲ್ಲಿ ಏನೇನೋ ರೀತಿಯಲ್ಲಿ ತಿರುಚಿ ಹೇಳಿರೋ ರೀತಿಯ ಪದ್ಧತಿಯೇ ಶಾಸ್ತ್ರ. ನಮಗೆ ಬೇಕಾದ ರೀತಿ ಮಾಡ್ತಾರೆ. ಆದರೆ ಅದನ್ನ ಏನಂತ ತಿಳ್ಕೋಬೇಕು, ಉಪಾಸನೆಯನ್ನು ತಿಳಿಯತಕ್ಕದ್ದು ಅಂದರೆ ಅದಕ್ಕೆ ಬಹಳ ಹತ್ತಿರವಾದಂಥ ವಿಚಾರ. ಇವಾಗ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ, ಸೂರ್ಯ ಮೇಲುಗಡೆ ಇದ್ದಾನೆ ಹೌದಲ್ವ, ಸೂರ್ಯನನ್ನು ಆರಾಧನೆ ಮಾಡಬೇಕು. ಅದನ್ನ ಹೇಗೆ ಮಾಡೋ, ಅಲ್ಲಿಗೆ ಹೋಗೋಕ್ಕಾಲ, ಅವನು ಇಲ್ಲಿ ಕರೆಯೋಕ್ಕಾಲ, ಕರೆ ಬಂದರೆ ಬಿಟ್ಟರೆ ಭಸ್ಮ ಆಗ್ಬಿಡ್ತೀವಿ. ಅದಕ್ಕೆ ಏನು ಮಾಡ್ತೀವಿ ನಾವು, ಗಾಯತ್ರಿ ಮಂತ್ರ ಹೇಳ್ತೀವಿ, ಸೂರ್ಯನ ಉಪಾಸನೆ ಅದೊಂದು. ಮತ್ತು ಒಂದು ನೀರು ಚಮ್ ನೀರು ತೊಗೊಂಡು ನೀರು ಅವನಿಗೆ ಇಳ್ತೀವಿ, ನೀರು ಹಾಕ್ತೀವಿ ಅಲ್ವಾ, ಅವನು ನಮಸ್ಕಾರ ಮಾಡಿ ಸೂರ್ಯ ನಮಸ್ಕಾರ ಮಾಡ್ತೀವಿ. ಇದೆಲ್ಲವೂ ಕೂಡ ನೀವು ಅಲ್ಲಿ ಹೋಗಿ ಮಾಡಲ್ಲ, ಅವನನ್ನು ಕರೆದು ಇಲ್ಲಿ ಮಾಡಲ್ಲ ನಾವು. ಅಂದರೆ ನಮ್ಮಲ್ಲಿ ಇದೊಂದು ಭಾವ ಬಂಧನ ಇದೆ, ಭಾವ ಸೇತುವೆ ಇದೆ. ಇದೆಲ್ಲ ಏನಂತ ಕರಿಬೇಕು, ಇದನ್ನು ಉಪಾಸನ, ಉಪಾಸನೆ ಅಂತ ಕರಿಬೇಕು. ಅಂದರೆ ಇರುವ ಶಾಸ್ತ್ರದಲ್ಲಿ ಶ್ರುತಿಯನ್ನು ನಮಗೆ ವ್ಯವಹಾರಕ್ಕೆ ಹೊಂದುವಂತಹ ಮಾಡಿಕೊಳ್ಳುವ ರೀತಿ ಮಾರ್ಗವೇ ಉಪಾಸನೆ, ಬೇರೆ ಏನಲ್ಲ. ಈ ಉಪಾಸನೆ ಮೂಲಕ ಏನಾಗುತ್ತೆ, ಏನೋ ಒಂದು ಸಮಾಧಾನ. ಇವಾಗ ತಂದೆ ತಾಯಿಗಳು ಶ್ರಾದ್ದ ಮಾಡ್ತೀವಿ ನಾವು, ಏನಕ್ಕೆ ಮಾಡ್ತೀವಿ, ಏನೋ ಆಗ್ಬಿಡತ್ತಾ. ವಾಸ್ತವದಲ್ಲಿ ಸರಿಯಾಗಿ ಉಪನಿಷತ್ತಿಗೆ ಬಂದಿರೋರಿಗೆಲ್ಲ ನಿಮಗೆ ಯೋಚನೆ ಮಾಡಬೇಕಾದ ರೀತಿ ಇದು, ಏನೂ ಆಗೋದಿಲ್ಲ. ಆದರೆ ಅವತ್ತು ತಂದೆ ತಾಯಿಗಳು ಜ್ಞಾಪಿಸ್ಕೋತೀವಿ ಅಂದಾಗ ನಮಗೆ ಒಂಥರ ಹಗುರವಾಗುತ್ತೆ, ಮನಸ್ಸು ಸಮಾಧಾನ ಆಗುತ್ತೆ, ನೆಂಟರ ಜೊತೆ ಎಲ್ಲ ಕೂತ್ಕೋತೀವಿ. ಬೇರೆ ರೀತಿ ಬೇರೆ ದಿನಗಳಲ್ಲಿ ಮಾಡದೇ ಇರುವ ಖಾದ್ಯ ಪದಾರ್ಥಗಳನ್ನು ಮಾಡಿ ಜೊತೆನಲ್ಲಿ ಊಟ ಮಾಡ್ತೀವಿ, ಲೇಟಾಗಿ ಊಟ ಮಾಡ್ತೀವಿ, ಹೌದಲ್ವಾ. ಇದೆಲ್ಲ ಏನಕ್ಕೆ, ಎಲ್ಲಿದೆ, ವೇದದಲ್ಲಿದೆಯೇ ಇಲ್ಲ, ಆದರೆ ಶಾಸ್ತ್ರದಲ್ಲಿದೆ. ಶಾಸ್ತ್ರದಲ್ಲಿದೆ ಅರ್ಥ ಏನು, ಶ್ರುತಿ ಶಾಸ್ತ್ರ ಸಂಪ್ರದಾಯ ವಿಚಾರವಾದ ನಾಲ್ಕರಲ್ಲಿ ಒಂದರಲ್ಲಿ ಇರಲೇಬೇಕು ನೀವು. ಆದರೆ ಯಾವ್ದ್ರಲ್ಲಿ ಇದ್ದೀರಾ ನೀವು ಅಂತ ನೀವು ನಿರ್ಧಾರ ಮಾಡಿಕೊಂಡಾಗ ಅದೇ ವಿಚಾರ ನೀನು ನಂತರ ಮಾತಾಡಿ ನಿಮ್ಗೆ ಅವಾಗ ಹೇಳ್ತೀನಿ. ವಿಚಾರವಾದ ಅಂದರೆ ಏನು, ನಾನು ವಿಚಾರವಾದದಲ್ಲಿದ್ದೀನಿ ಅಂತ ನಿಮ್ಗೆ ಗ್ಯಾರಂಟಿ ಆದದ್ದಕ್ಕೆ ಕಾರಣ ಏನು, ಹೌದಿಲ್ವ. ಆವಾಗ ಅದನ್ನು ಬೇರೆ ಬೇರೆ ಪ್ರತ್ಯೇಕವಾದಂಥ ಸಂದರ್ಭಗಳಲ್ಲಿ ಅದರ ಬಗ್ಗೆ ಮಾತಾಡೋಣ. ಏನು ಹೇಳ್ತಾರೆ ನೋಡಿ ಮುಂದಕ್ಕೆ, ಅರ್ಥ ಆಗ್ತಿದೆಯಾ? ಬರಿಯ ಧರ್ಮಗಳು ಅಂತ ಬರಿಯ ಧರ್ಮಗಳು ಅಂತ ಅರ್ಥ ಏನು, ಕಾಮ್ಯಕರ್ಮಗಳನ್ನು ಬಿಟ್ಟು ಅಂದರೆ ಕಾಮ್ಯಕರ್ಮಗಳೆಲ್ಲವೂ ಇರುವುದು ನಮ್ಮ ಇಲ್ಲಿಯ ಯಾವುದೇ ಉಪಾಸನೆಗಲ್ಲ, ನಮ್ಮ ಜೀವನೋಪಾಯಕ್ಕೆ. ಜೀವನೋಪಾಯವನ್ನು ಕರ್ಮ ಎಂದು ಕರೆದಿದೆ, ನನ್ನನ್ನು ಕೇಳಿದ ಪ್ರಶ್ನೆಗೆ ಉತ್ತರ, ಹೌದಲ್ವಾ. ಜೀವನೋಪಾಯವಲ್ಲದೆ ಅದಲ್ಲದೆ ಬೇರೆ ಏನೋ ಚಿಂತನೆ ಮಾಡ್ತಾ ಇರ್ತೀರಿ ನೀವು ಒಂದ್ಸಲ, ಹೌದಲ್ವಾ. ದುಡ್ಡಿದೆ, ಕಾಸಿದೆ, ಎಲ್ಲ ಇದೆ, ಆದರೂ ಸುಖವಾಗಿಲ್ಲ. ಮನಸ್ಸಿನಲ್ಲಿ ಆಲೋಚನೆ ಏನು ಅಂತ ಬೇರೆ, ಅದು ಬೇರೆ ಏನು ಅಂತ ಖಚಿತವಾಗಿಲ್ಲ ನಿಮಗೆ. ಹಾಗೆ ಯೋಚನೆ ಮಾಡೋ ಖಚಿತವಲ್ಲದ ವಿಚಾರಗಳು ಕೂಡ ಕರ್ಮಕ್ಕೆ ಸಂಬಂಧಪಟ್ಟಿದ್ದೇ, ಹೌದಲ್ವ. ಅದಕ್ಕೆ ಸಂಬಂಧಪಟ್ಟಂತೆ ಯಾರೋ ಒಬ್ಬರ ಹತ್ರ ಎಲ್ಲರ ಹತ್ರ ಮಾತಾಡೋಕ್ಕಾಗಲ್ಲ ಅಂತ ಯಾರೋ ಒಬ್ಬರು ಹುಡ್ಕೊಂಡು ಹೋಗಿ ಏನೋ ಹತ್ರ ಮಾತಾಡ್ತೀರ, ಮಾತು ಅಂತ ಆಡ್ತಿರಲ್ಲ ಅದು ಕರ್ಮ. ಆಮೇಲೆ ಅವರೇನೋ ಒಂದು ಹೇಳ್ತಾರೆ ಅದನ್ನು ಮಾಡೋಕೆ ಹೋಗ್ತಿರಲ್ಲ ಅದು ಕರ್ಮ. ಕಾಯ ವಾಚ ಮಾನಸ ಅಂತರಿಂಗಿಕವಾಗಿ ಅಂತಃಕರಣದಲ್ಲಿ ಮಾಡುವುದು ಕರ್ಮವೇ, ಬಾಹ್ಯಕರ್ಣದಲ್ಲಿ ಮಾಡುವುದು ಅಂದರೆ ಅಂದ ಅರ್ಥ ಏನಿರುತ್ತಾ, ಕರ್ಮವು ಹೊರಗಿನಿಂದ ಮಾಡುವುದಕ್ಕೆ ಏನಾಗುತ್ತೆ, ಕರ್ಮವು ನಿಮ್ಮ ಇಂದ್ರಿಯಗಳ ಮೂಲಕ ಹೊರಗಡೆನೆ ಮಾಡ್ತಿರಲ್ಲಪ್ಪ ನೀವು, ಅದು ಒಂದು ಭಾಗ. ಒಳಗಡೆಯಿಂದ ಮಾಡೋದು ಧ್ಯಾನ, ಹೌದಲ್ವ. ಸೊ ಒಂದು ಜ್ಞಾನ ಸಾಧನ, ಒಂದು ಧ್ಯಾನ ಸಾಧನ. ಸೊ ಜ್ಞಾನ ಸಾಧನ ಇಂದ್ರಿಯಗಳೆಲ್ಲ ತಿಳ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರ್ತೀರಿ. ಒಂದೇ ಕತ್ತೆ ಎರಡು ಅಲುಗಿದ್ದಂತೆ, ಇದನ್ನು ಹೇಳಿದ್ದೀನಿ ನಾವು ಭಗವದ್ಗೀತೆಯಲ್ಲೂ ಕೂಡ ಅಂತ ಕಾಣುತ್ತೆ. ಅದು ಇರೋದೇ ಹಾಗೆ. ಅದರಿಂದ ಒಳಗಡೆಯೇ ನಿಮ್ಗಾಗತಕ್ಕಂಥದ್ದು ಯಾರಿಗೂ ಹೇಳ್ಕೊಳ್ಳೋವಂಥದ್ದಲ್ಲ, ಹೌದಲ್ವ. ಒಬ್ರಿಗೆ ಹೇಳಾಗಿಲ್ಲ, ಬಿಡಾಗಿಲ್ಲ ಅಂತ ಅಂತಿರ್ತಲ್ಲ ಒಳಗಡೆ. ಅದು ಇವಾಗ ದೇವ್ರ ಬಗ್ಗೆ ನಿಮ್ಗೇನೇ ಕುತೂಹಲ ಬಂದರೂ ಹೇಳಕ್ಕೆ ಹೋದ್ರೆ ಐ ವಿಲ್ ನಾಟ್ ಅಕ್ಸೆಪ್ಟ್, ನನ್ನ ಕಾನ್ಸೆಪ್ಟೇ ಬೇರೆ ಅಂತ ಬಂತಾನೆ ಅಂತ ಇಟ್ಕೊಳ್ಳಿ. ಇದೆಲ್ಲ ಮಾತುಗಳು ಹೊಂದಾಣಿಕೆ ಆಗೋದು, ವಾದಕ್ಕೆ ಬರೋದು, ಮತ್ತು ವಾದದಲ್ಲಿ ಗೆಲ್ಲುವುದು, ಅದು ಇದು ಚರ್ಚೆ ಪರಿಚಯ ಎಲ್ಲ ನಡೆಯೋದು ಸಾಧ್ಯವಾಗುವುದು ನಿಮ್ಮಿಂದ ಹೊರಗಡೆ. ಇದೆಲ್ಲವೂ ಕರ್ಮ ಸಾಧನ, ಹೌದಲ್ವ.
ಸೊ ಒಳಗಡೆ ಅಂತರಂಗದಲ್ಲುವುದು ಧ್ಯಾನ ಸಾಧನ. ಸೊ ಒಳಗಡೆ ಆಗತಕ್ಕಂಥದ್ದೇನಿದೆ ಅದನ್ನು ಕೂರ್ತಾ ಹೇಳ್ತಾ ಇದ್ದಾರೆ ಇವರು. ಸೊ ಅದನ್ನು ಕರ್ಮ ನಮಗೆ ಕಾಮ್ಯಕರ್ಮಗಳನ್ನು ಬಿಟ್ಟು ಅಂತ ಹೇಳಿದ್ರೆ, ಕಾಮ್ಯಕರ್ಮಗಳನ್ನು ಬಿಟ್ಟರೆ ಇನ್ನೇನಪ್ಪ ಇದೆ ನಮಗೆ, ಕಾಮ್ಯಕರ್ಮಗಳನ್ನು ಬಿಟ್ಟರೆ ಇನ್ನೇನಕ್ಕೆ ನಾವು ಕರ್ಮ ಮಾಡಬೇಕು? ಇನ್ನೊಂದು ಇದೆಯಲ್ಲ, ಈಗ ಪುರುಷಾರ್ಥಗಳ ಕೊನೆದು ಯಾವುದು? ಆ ಮೋಕ್ಷಕ್ಕಾಗಿ ಕರ್ಮವನ್ನು ಮಾಡ್ತೀನಿ ಅಂತಾನೆ ಒಬ್ಬ, ಹೌದಲ್ಲ, ಭಕ್ತಿಗಾಗಿ ಮಾಡ್ತೀನಿ ಅಂತ ಅಂತಾರೆ. ಅಂದರೆ ಯಾವುದಕ್ಕಾಗಿಯೋ ಏನನ್ನೋ ಮಾಡತಕ್ಕಂಥದ್ದು ಈ ಲೋಕಕ್ಕೆ ಸಂಬಂಧಪಟ್ಟಿದ್ದೇ ಹೊರತು ಭಗವಂತನ ದೃಷ್ಟಿಯಲ್ಲಿ ಭಗವಂತನ ಪ್ರಾಪ್ತಿಗೆ ಮಾಡಬೇಕಾದ ಯಾವ ಕರ್ಮವೂ ಇರುವುದಿಲ್ಲ. ಯಾಕೆ? ಅದು ಕ್ರಿಯಾತ್ಮಕ ಸಕ್ರಿಯವಾಗುವುದಿಲ್ಲ. ಅಂದರೆ ಅದರ ಅಂಶವಾಗಿರುವ ನಾನು ಅನ್ನತಕ್ಕಂಥ ಈ ಆತ್ಮವು ವಿಶುದ್ಧವಾಗಿರುವುದರಿಂದ ಯಾವುದೇ ಕಾಮ್ಯಕರ್ಮಗಳು ಇದಕ್ಕೂ ಹೊಂದಿಗಡೆಯ ಆಗುವುದೇ ಇಲ್ಲ ಅಂತ ಪಾಠ. ಹೌದಾ? ಹೇಳಿ ನೋಡಿ ಹೇಗಿದೆ. ಬರಿಯ ಧರ್ಮಗಳು ಉತ್ತಮವಾದವು. ಹ್ಮ್, ಬರಿಯ ಧರ್ಮಗಳು ಅಂದ್ರೆ ಏನರ್ಥ? ಕಾಮ್ಯ ಅಂದ್ರೆ ಕಾರಣಗಳನ್ನಿಟ್ಟುಕೊಂಡು ಮಾಡುವ ಕರ್ಮಗಳಿಗಿಂತ ಏನು ಮನುಷ್ಯ ಧರ್ಮ ಅಂತ ಒಂದಿದೆಯಪ್ಪ, ಹೌದಾ, ಅದು ಉತ್ತಮ ಅಂತ ಹೇಳಿದ್ರು. ಏನು ಉತ್ತಮ ಅಂತಂದ್ರೆ, ಈಗ ಯಾವ್ದಾದ್ರು ಒಂದು ಮನೆಗೆ ಒಬ್ಬ ನೀರು ಕುಡಿ ಸ್ವಾಮಿ ಅಂತ ಕೇಳ್ತಾನೆ ಬಂದು ಅಂತ ಇಟ್ಕೊಳ್ಳಿ. ಯಾವುದೇ ಕಾರಣಗಳಿಲ್ಲ, ನಿಮ್ಗೆ ಅವ್ನು ಯಾವುದೇ ಸಂಬಂಧಗಳಿಲ್ಲ, ಅವನಿಗೊಂದು ಲೋಟ ನೀರು ಕೊಡ್ತೀರ ಅಂದರೆ ಸಕಾರಣವಿಲ್ಲದೆ ಕಾಮ್ಯ ಯಾವುದೇ ಇಲ್ಲದೆ ನಾನು ನಿಮಗೊಂದು ಲೋಟ ನೀರು ಕೊಡ್ತೀನಿ ನೀನೇನು ಕೊಡ್ತೀಯ ಅಂತ ಕೇಳಲ್ಲ ಅವನಿಗೆ. ಕೇಳ್ತೀರ ನೀವು? ಇಲ್ಲ. ಹೌದಾ? ಉಸಿರಾಡ್ತಾ ಇದ್ದೀರ ನೀವು, ಉಸಿರಾಡುವಾಗ ಅದು ಕಾಮ್ಯಕರ್ಮ ಅಲ್ಲ, ಅದು ಕ್ರಿಯಾತ್ಮಕವಾದದ್ದು. ಹೊಟ್ಟೆ ಹಸಿವಾಗ ಏನಾದ್ರು ಊಟ ತಿಂತೀರ, ಅದು ಕ್ರಿಯಾತ್ಮಕವಾದದ್ದು, ಕರ್ಮವಾಗುವುದಲ್ಲ. ಹೊತ್ತಾನೆ? ಇದೆಲ್ಲವೂ ಕೂಡ ಸಾಮಾನ್ಯ ಧರ್ಮ. ಅಂದರೆ ಸಾಮಾನ್ಯ ಧರ್ಮ ಅಂದರೆ ಅಸಾಮಾನ್ಯವಾಗಿರುವ ಏನನ್ನೋ ಕೋರಿಕೆ ಇಟ್ಟುಕೊಂಡು ಮಾಡತಕ್ಕಂಥ ಕಾಮ್ಯಕರ್ಮಗಳಿದಲ್ಲ. ಅಂದರೆ ಸುಮ್ಮನೆ ಇರ್ತೀನಿ. ಅದಕ್ಕೋಸ್ಕರ ಅರ್ಥ ಏನು ಅಂದರೆ, ಯಾವುದೇ ವ್ರತಕಥೆಗಳನ್ನು ಮಾಡದೆ, ಎಷ್ಟೋ ಜನ ತುಂಬ ಅಧ್ಯಾತ್ಮದಲ್ಲಿರೋರು ಈ ಥರ ಇರ್ತಾರೆ, ಸನ್ಯಾಸಿ ಭಾವ ಅಂತ ಇದಕ್ಕೆ ಹೆಸರು. ಸನ್ಯಾಸಿ ಭಾವದಲ್ಲಿ ಅಪ್ಪ ಅಮ್ಮನ ತಿಥಿ ಇಲ್ಲ, ವ್ರತಕಥೆಗಳಿಲ್ಲ, ನೆಂಟ್ರಿಸ್ಟ್ ಇಲ್ಲ, ಹೆಂಡತಿ ಮಕ್ಕಳಿಲ್ಲ ಅಲ್ವಾ? ಸರ್ವಸಂಗ ಪರಿತ್ಯಾಗಿ ಇತಿ ಸನ್ಯಾಸ. ಸರ್ವಸಂಗ ಪರಿತ್ಯಾಗಿ ಅಂದರೆ ನಾನು ನನ್ನದು ಎನ್ನುವ ಅಭಿಮಾನದ ಮೇಲೆ ನನಗಿರುವ ಮೋಹದು ಕೂಡ ಪರಿಪೂರ್ಣವಾಗಿ ತ್ಯಾಗ ಆಗಿರಬೇಕು, ಅದು ಸನ್ಯಾಸ ಭಾವ. ಗೊತ್ತಲ್ಲ? ಅಂತಹದಿದ್ದಾಗ ಅವ್ರಿಗೆ ನಿಷ್ಕಾಮ ಕರ್ಮ ಭಾವ. ನಿಷ್ಕರ್ಮನೇ ಇಲ್ಲದೇ ಇರುವಾಗ ಅವಳು ನಿಷ್ಕಾಮ ಭಾವ ಏನು ಬಂತು? ಹೌದಲ್ವಾ? ಅಂತಹದು ಸನ್ಯಾಸ ಭಾವ. ಅಂತಹ ಧರ್ಮಗಳಿಗೆ ಅಲ್ವಾ, ಕೇವಲ ಮಾನವ ಧರ್ಮಗಳಿಗೆ ಒಂದು ಪ್ರಾಣಿಗೋ ಇದಕ್ಕೋ ಆಹಾರ ಕೊಟ್ಟರೆ ನೀನು ಕೊಟ್ಟರೆ ನನಗೆ ಪುಣ್ಯ ಬಂತು ಅದೆಲ್ಲ ಅನ್ಕೋಬಾರ್ದು. ಅದೆಲ್ಲವೋ ಮನುಷ್ಯನಾದವನ ಕರ್ತವ್ಯ. ಯಾಕೆಂದರೆ ಅವನು ಎಲ್ಲ ಪ್ರಾಣಿಗಳಿಗಿಂತ ಮೇಲಿನವನು. ಒಂದು ನಾಯಿ ಹಸ್ಕೊಂಡು ಬಾಲ ಅಲ್ಲಾಡ್ಸ್ಕೊಂಡು ನಿಂದ್ರೆ ಏನಾದ್ರು ಕೊಡ್ಬೇಕು ಅದಕ್ಕೆ, ಅದವನ ಧರ್ಮ. ಪುಣ್ಯದ ಕೆಲಸವಲ್ಲ, ಪಾಪದ ಕೆಲಸವಲ್ಲ. ಅಪ್ಪ ಅಮ್ಮಂಗೆ ವೃದ್ಧಾಪ್ಯದಲ್ಲಿ ಊಟ ಹಾಕುವುದು ಪುಣ್ಯದ, ಪಾಪದ ಕೆಲಸ ಅಲ್ಲ, ಅದು ಅವನ ಕರ್ತವ್ಯ. ಅದೇನಿರ್ತ? ಕಾಮ್ಯ ಕರ್ತವ್ಯ ಅಲ್ಲ ಅದು. ನಂಗೆ ಅಮ್ಮಂಗೆ ನಾವು ಅಪ್ಪ ಅಮ್ಮಂಗೆ ಓಲ್ಡ್ ಏಜಿಗೆ ಹಾಕಿದ್ದೀನಿ, ಇದು ಅನ್ನ ಹಾಕಿದ್ದೀನಿ, ನನಗೆ ಸ್ವರ್ಗ ಕರ್ಕೊಂಡು ಹೋಗ್ತಾರೆ ಆ ಥರ ಎಲ್ಲ ಎಂದು ಭಾವಿಸಬಾರ್ದು. ಅದು ಅಜ್ಞಾನವಾಗುತ್ತೆ, ಅದೆಲ್ಲ ಅರ್ಥ. ಅರ್ಥ ಆಯ್ತಾ? ಭಾಳ ನಿಚ್ಚಳವಾಗಿರಬೇಕು. ಈಗ ಏನಂದರೆ, ಇವಾಗ ನಾವು ಶಂಕರಾಚಾರ್ಯರು ಬರೆದಿರೋದನ್ನು ಹೊಳೆ ನರಸೀಪುರದ ಮಹಾಸ್ವಾಮಿಗಳು ಬರೆದಿದ್ದಾರೆ ಕನ್ನಡದಲ್ಲಿ ಅಂತ ಇದನ್ನು ಓದ್ತಾ ಇದ್ದೀವಿ. ಇದನ್ನು ಓದುವುದರಿಂದ ನಮಗೆ ಪುಣ್ಯವೋ ಪಾಪವೋ, ಹೊಳೆ ನರಸೀಪುರದ ಸ್ವಾಮಿಗಳಿಗೆ ಸದ್ಗತಿಯೋ ಶಂಕರಾಚಾರ್ಯರಿಗೆ ಸದ್ಗತಿಯೋ? ನಾವು ಇದನ್ನು ಓದೋದೇ ಬಿಟ್ಟು ಬಿಟ್ಟರೆ ನರಕಕ್ಕೆ ಹೋಗಿಬಿಟ್ಟಾರ. ಆ ಥರನೇ ಇಲ್ಲ, ಅದಾವುದೂ ಅಲ್ಲ. ಇದೆಲ್ಲವೂ ಓದದೇ ಇರುವುದು ಅನ್ನುವುದು ಅತ್ಯಂತ ಸಹಜ ಸತ್ಯವಾಗಿರುವುದಿಲ್ಲ. ಹೌದಾ? ಇವಾಗ ಈ ಮಾಂಡಿಕೋಪನಿಷತ್ತಿನ ಈ ಪ್ರಪಂಚದಲ್ಲಿ ಓದುವವರೆಲ್ಲರೂ ಹೊಳೆನರಸೀಪುರದ ಪುಸ್ತಕನ ಓದ್ತಾರೇನಾ? ಇಲ್ಲ. ಮಾಂಡಿಕೋಪನಿಷತ್ ಓದೋರಲ್ಲಿ ಇಂಗ್ಲೀಷಲ್ಲೇ ಓದ್ತಾರೇನೋ, ಕನ್ನಡದಲ್ಲೇ ಓದ್ತಾರೇನೋ? ಇಲ್ಲ. ಹಾಗಲ್ಲ ಅರ್ಥ. ಅಂದರೆ ಈ ಉಪನಿಷತ್ತು ಅಂತ ಏನಿದೆ ಅದು ಸ್ವಯಂ ನೀವೇ ಆಗಿಬಿಟ್ಟಿರುತ್ತೀರಿ. ಕೊನೆಗೆ ಗೊತ್ತಾಗುತ್ತೆ ನಿಮಗೆ. ಉಪ ಒಳಗಡೆ ಹತ್ತಿರ ಇರತಕ್ಕಂಥ ನಾ ಪ್ಲಸ್ ಇ ಇಲ್ಲದೇ ಇರುವ ಜ್ಞಾನ ಇದು. ಪರಮಾತ್ಮ ಜ್ಞಾನ ಇಲ್ಲ, ಅದು ನೀ. ನಾ ಪ್ಲಸ್ ಇ ಅಂದರೆ ನೀ. ಸತ್ ಅಂದರೆ ಇಲ್ಲದೇ ಇರುವುದು ಇದೆ, ಅದು ಇಲ್ಲದೇ ಇರುವುದು ಇದೆ, ಇರುವುದೇ ಇದೆ. ಇದು ಅರ್ಥ ಆಗೋಕ್ಕೆ ಈಗ ನೀವು ತಲೆ ಕೆಡಿಸ್ಕೋಬೇಡಿ, ಮುಂದೆ ಅದನ್ನು ವರ್ಣನೆ ಮಾಡ್ತೀನಿ. ಆಗ ಮುಂದಿನ ಭಾಗಗಳಲ್ಲಿ ನಿಮಗೆ ಗೊತ್ತಾಗತ್ತೆ. ಮತ್ತು ಅಧರ್ಮದೊಡನೆ ಬೆರೆತುಕೊಂಡು ಮನುಷ್ಯತ್ವವೇ ಮುಂತಾದದ್ದನ್ನು ಪಡೆಯುವುದಕ್ಕೆ ಕಾರಣವಾಗಿರುವ ಮಧ್ಯಮಗಳು. ಹ್ಮ್, ನೋಡಿ, ಅಧರ್ಮ ಅಂತಂದರೆ ಕೆಟ್ಟ ಧರ್ಮ ಅಂತಲ್ಲ ಅರ್ಥ. ಧರ್ಮ ಇರುವುದು ಧರ್ಮ, ಧರ್ಮ ಇಲ್ಲದೇ ಇರುವುದು ಅಧರ್ಮ. ಹೌದಲ್ವೋ? ಅಧರ್ಮ, ಸ್ವಧರ್ಮ, ಪರಧರ್ಮ ಇದೆಲ್ಲ ಇದೆಯಲ್ಲ, ಇದೆಲ್ಲ ನಮಗೆ
ಇದಕ್ಕೋಸ್ಕರ ಹೇಳಿಕೊಟ್ಟಿರೋದಷ್ಟೇ, ಪ್ರಬೋಧನೆಗಾಗಿ. ಹಾಗಂದ್ರೆ ಈಗಂದ್ರೆ ಏನು, ಬೇರೆಯವರಿಗೆ ಪರೋಪಕಾರ, ಸ್ವಉಪಕಾರ ಇದೆಲ್ಲ ಇದೆಯಲ್ಲ, ಇದೆಲ್ಲವೂ ಒಂದಕ್ಕೊಂದಕ್ಕಿರುವ ವ್ಯತ್ಯಾಸವನ್ನು ತಿಳಿಸಿಕೊಡಲು ಮಾಡಿರುವ ವ್ಯಾಖ್ಯಾನಗಳಷ್ಟೇ ಹೊರತು ಯಾವುದು ಪರಮಾರ್ಥವಾಗಲಾರದು. ಮುಂದಕ್ಕೆ ಅಧರ್ಮ ರೂಪವಾದ ಕಿರಿಯ ಪ್ರಾಣಿಗಳ ಜನ್ಮವೇ ಮುಂತಾದದ್ದನ್ನು ಪಡೆಯುವುದಕ್ಕೆ ಕಾರಣವಾಗಿರುವ ಬೇರೆ ಬೇರೆಯ ಪ್ರವೃತ್ತಿಗಳು ಅಧಮಗಳು. ಅಧರ್ಮಗಳು, ಧರ್ಮ ಇರುವುದು ಮನುಷ್ಯನಿಗೆ, ಆಚರಣೆ ಮಾಡದಿರೋದು ಯಾರು? ಮನುಷ್ಯ. ಈ ಜವ ತಿರ್ಯಗ್ಗೋನಿಗಳಿಗೆ ಅಂದರೆ ಇವನಿಗಿಂತ ಕೆಳಗಡೆ ಇರತಕ್ಕಂಥ ಪ್ರಾಣಿ ವರ್ಗ. ತಿರ್ಯಗ್ಗೋನಿ ಅಂದರೆ ಮನುಷ್ಯ ಪ್ರಾಣಿಗಿಂತ ಕೆಳಗಡೆ ಇರತಕ್ಕಂಥ ಪ್ರಾಣಿಗಳು. ಬರೀ ಉಸಿರಾಡ್ತಾ ಇರುತ್ತೆ, ಬೇರೆ ಯಾವುದೇ ಆಲೋಚನೆಗಳು ಅದು ಇದು ಅಭಿಪ್ರಾಯಗಳು ಇರೋದಿಲ್ಲ. ಹೌದಲ್ವೋ? ಯಾವುದು ಹಾಲು ಹಲ್ಲು ಹಲ್ಲಿ ಅಡು ಅಲ್ಲಲ್ಲಿ ಇದೆಯಲ್ಲ, ಪಶು ಪಕ್ಷಿಗಳಿದೆಯಲ್ಲ, ಜಲಚರ ಕೇಚರ ಇದೆಲ್ಲ ಇದೆಯಲ್ಲ, ಅದು ಯಾವುದಕ್ಕೂ ಮನುಷ್ಯನಿಗಿಂತ ಕೆಳಗಡೆದ ಮೇಲಿಂದ ಅದೇ ಯಾವುದೇ ಪ್ರಾಣಿಗಳಿಗೂ ಅವು ಮಾಡುವ ಕಾರ್ಯಗಳಿಗೂ ಎಲ್ಲವೂ ಕೂಡ ಅಧರ್ಮವಾಗಿದೆ. ಅಂದರೆ ಮಾಡಲೇಬೇಕು ಎಂಬ ವಿಧಿ ನಿಷೇಧ ಇಲ್ಲ. ಇದು ಮಾಡಬೇಕು ಇದು ಮಾಡಬಾರ್ದು ಅನ್ನೋ ನಿಷೇಧ ವಿಧಿ ಇರೋದು ಯಾರಿಗೆ? ಮನುಷ್ಯ. ಇದೆ ಅಲ್ಲ, ಇವನು ಮಾಡ್ಕೊಂಡ್ಯಾನೆ ಆ ಥರ ಯೋಚನೆ ಮಾಡಿ. ಹೌದು, ಅದಕ್ಕೋಸ್ಕರ ಮೊದಲು ಹೇಳಿರೋದು ಶಾಸ್ತ್ರಾನುಕೂಲವಾಗಿ, ಶಾಸ್ತ್ರಕ್ಕೆ ಅನುಸಾರವಾಗಿ ಅಂತಿದೆ, ಶ್ರುತಿಗೆ ಅನುಸಾರವಾಗಿಲ್ಲ. ಹೌದಲ್ವಾ? ಇವಾಗ ಬೇರೆ ಪ್ರಾಣಿಗಳಿಗೆಲ್ಲ ಅದಕ್ಕೆ ಜ್ಞಾನ ಇದೆಯೋ ಇಲ್ವೋ? ಪ್ರತಿಯೊಂದು ಪ್ರಾಣಿಗೂ ಜ್ಞಾನ ಇದೆ. ಪ್ರತಿಯೊಂದು ಪ್ರಾಣಿಗೂ ಜ್ಞಾನ ಇದೆ ಎಂಬುವ ಗೊತ್ತಾಗುವ ಪ್ರಾಣಿ ಯಾರು? ಆನೆಗಳೆಲ್ಲಗಳು ಪ್ರಾಣಿ, ಆನೆಗಳು ಜ್ಞಾನ ಇದೆ ಎಂದು ಆನೆಗಳಿಗೆ ಗೊತ್ತಿಲ್ಲ. ಹಾವುಗಳಿಗೆಲ್ಲವೂ ಪ್ರಾಣ ಇದೆ ಎಂದು ಹಾವುಗಳಿಗೆ ಗೊತ್ತಿಲ್ಲ. ಕೋತಿಗಳು ಹೀಗಾಡುತ್ತವೆ ಎಂದು ಕೋತಿಗಳಿಗೆ ಗೊತ್ತಿಲ್ಲ. ಅಲ್ಲ, ಕೋತಿಗಳಿಗೆ ನಾವು ಕೋತಿ ಎಂದೇ ಗೊತ್ತಿಲ್ಲ. ಗೊತ್ತಿದೆಯಾ? ಪ್ರತಿಯೊಂದು ಒಂದು ಮರ, ಆ ಮರ, ಈ ಮರ ಎಲ್ಲ ಹೇಳ್ತಾರೆ, ಇದಕ್ಕೆಲ್ಲ ಇರತಕ್ಕಂಥ ನಾಮರೂಪಗಳನ್ನು ಕೊಟ್ಟಿರೋದು ಇಟ್ಟಿರೋದು ಯಾರು? ಯಾರಿಗೋಸ್ಕರ? ಅಷ್ಟೇ. ಅದರಿಂದ ಯಾವುದೇ ಪ್ರಾಣಿಗಳ ಮೇಲೆ ಆಪಾದನೆ ಹೊರಿಸಬೇಡಿ. ಇದರ ಎಲ್ಲ ಸುಖ ದುಃಖಗಳು ಫಲಗಳು ಇರುವುದು ಮನುಷ್ಯನ ಬುದ್ಧಿಮತ್ತೆಯಲ್ಲಿ ಮಾತ್ರ. ಭಗವಂತನಿಗೂ ನಾಮಕರಣ ಮಾಡಿರತಕ್ಕಂಥ ಈ ಮಾನವ ಜೀವ ಇದೆಯಲ್ಲ, ಇದಕ್ಕಿಂತ ದೊಡ್ಡದಾದ ದುರಂತ ಇನ್ನೊಂದಿಲ್ಲ. ಇದೆಲ್ಲವನ್ನು ತೆಗೆದು ಪಕ್ಕದಲ್ಲಿ ಇಟ್ಟು ಬಿಟ್ಟರೆ ಪರಮಾತ್ಮನಿಗೇನು ಹೆಸರು? ಪರಮಾತ್ಮನಿಗೇನು ಸಂಸಾರ? ಪರಮಾತ್ಮನಿಗೇನು ನಾಮ? ಪರಮಾತ್ಮನಿಗೇನು ಲಿಂಗ? ಅಲ್ವಾ? ಜಾತಿ ನೀತಿ ಕುಲಂ 10 ಶ್ಲೋಕ ಗಟ್ಟಿ ಮಾಡಿದ ದಿವಸ ನೀವು ಬೆಸ್ಟು, ಎಲ್ಲ ಬಂದ್ಬಿಡುತ್ತೆ ಅದರೊಳಗಡೆ. ಮಾಡಿದ್ದೀರಾ? ಹಾಂ, ವೆರಿ ಗುಡ್. ನೀವು ನಂತಾರ, ಅದರಿಂದ ಪರವಾಗಿಲ್ಲ. ಅವಿದ್ಯಾ ಕಲ್ಪಿತವಾದ ಉತ್ತಮ ಮಧ್ಯಮ ಅಧಮ ಎಂಬ ಹೇತುಗಳನ್ನು ಯಾವಾಗ ಯಾವ ಕಲ್ಪನೆಯೂ ಇಲ್ಲದ, ಎರಡನೆಯದಿಲ್ಲದ, ಒಂದೇ ಒಂದಾದ ಆತ್ಮತತ್ವವನ್ನು ಅರಿತುಕೊಂಡು ಪಡೆಯದೇ ಇರುವನೋ, ಕಾಣದೇ ಇರುವನೋ, ಹೇಗೆ ಅವಿವೇಕಿಗಳು ಆಕಾಶದಲ್ಲಿ ಕಾಣುವ ಕಲ್ಮಶವನ್ನು ವಿವೇಕಿಯು ಕಾಣದೇ ಇರುವನೋ, ಹಾಗೆ ಯಾವಾಗ ಜ್ಞಾನದಿಂದ ಅವನ್ನು ಕಾಣದೇ ಇರುವನೋ. ನೋಡಿ, ಜ್ಞಾನದಿಂದ ನೋಡಿದರೆ ಇವನು ಉತ್ತಮ ಮಧ್ಯಮ ಅಧಮ ಇದೆಯೋ ಇಲ್ಲ ತಾನೇ? ಎಲ್ಲರನ್ನ ಅಲ್ವ? ವಿದ್ಯಾವಿನಯ ಸಂಪನ್ನೇ ಬ್ರಾಹ್ಮಣೇ ಗವ್ಯಸ್ತಿನಿ ಶುನೇ ಚೈವ ಶ್ವಪಾಕೇ ಚ ಪಂಡಿತ ಸಮದರ್ಶಿನ. ಈ ಸಮದರ್ಶಿನ ನೋಡತಕ್ಕಂಥದ್ದು ವಿವೇಕ, ಅದನ್ನೇ ಇಲ್ಲಿರೋದು. ಸೊ ಅಂತಹ ವಿವೇಕ ಉಳ್ಳಂಥ, ಜ್ಞಾನಯುಕ್ತವಾದಂಥ, ಬ್ರಹ್ಮಜ್ಞಾನವುಳ್ಳಂಥ ಯಾವುದೇ ವ್ಯಕ್ತಿಗೂ ಈ ಉತ್ತಮ ಮಧ್ಯಮ ಅಧಮ ಅಂತ ವಿಂಗಡಣೆ ಇರುವುದಿಲ್ಲ. ಆ ವಿಂಗಡಣೆ ಇಲ್ಲದೆ ಇದ್ಮೇಲೆ ದ್ವೈತ ಎಂಥದ್ದು, ಅದ್ವೈತ ಎಂಥದ್ದು, ವಿಶಿಷ್ಟ ಅದ್ವೈತ ಎಂಥದ್ದು ಪರಮಾತ್ಮನ ವಿಚಾರದಲ್ಲಿ ಇಲ್ಲ ತಾನೇ? ಹಾ, ಪ್ರೂವ್ ಮಾಡಿ ಇದೆ ಅಂದರೆ ವರ್ಣನೆಗೆ ಹೇಳ್ತೀವಿ ಅಷ್ಟೇ. ನೋಡಪ್ಪ, ನಿನಗಿರುವ ಯೋಗ್ಯತೆ, ನಿನಗಿರುವ ಜ್ಞಾನ ಈ ಮಟ್ಟದ್ದಾದ್ದರಿಂದ ಇದನ್ನು ಹೇಗೆ ಹೇಳಲಾಗಿದೆ ಅಲ್ವಾ? ಇವಾಗ ನಿನಗೆ ಹೂಗಳಲ್ಲಿ ನಿನಗೆ ಯಾವ ಬಣ್ಣ ಇಷ್ಟ ಅಂತ ನಿಮಗೆ ಕೇಳಿದ್ರೆ ಎಷ್ಟೊಂದು ಬಣ್ಣಗಳಿದೆ ಎಂದು ನಿಮಗೆ ತಿಳಿದಿರಬೇಕು. ಹಾಗೆ ತಿಳಿದಿರಬೇಕಾದ್ರೆ ಆ ಬಣ್ಣಗಳಿರಬೇಕು. ಅದಲ್ವೋ? ವಿವೇಕಿ ಆದವನಿಗೆ, ಜ್ಞಾನಿ ಆದವನಿಗೆ ಬಣ್ಣ ಗಿಣ್ಣ ಅವೆಲ್ಲ ಏನಿಲ್ಲ ಸ್ವಾಮಿ, ಆಧಾರ ಸರಿನೇ. ಹೌದಲ್ವ? ಯಾವ್ದಾದ್ರು ಒಂದೇನೆ ಎಲ್ಲಕ್ಕೆ ಎಲ್ಲ ಸೇರಿ ಬಣ್ಣ ಬಿಳಿ ಬಣ್ಣ ಆಯಿತು ಅಂತ ಹೇಳ್ತಾರೆ, ಆ ಥರ ಇದೆ ಅಂತ ಒಂದು ಫಿಸಿಕಲ್ ಹಿಡಿದು ವಿವೇಕ ಇದೆ ಅವನು ಹೇಳ್ತಾನೆ. ಆದರೆ ಮೆಲ್ಲಗೆ ಒಂದು ಸ್ವಲ್ಪ ನೋಡೋಣ, ಟ್ರೈ ಮಾಡೋಣ ಅನ್ನೋರು ಬೇರೆ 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 ಹಾಕ್ತಾರೆ. ನೀರಿಗೆ ಹಾಕಿದ ಮೇಲೆ ತಿರ್ಗಾ ಬಣ್ಣ ಹೋಗುತ್ತೆ, ಒದ್ದಾಡ್ತಾರೆ. ಇದು ಜಗತ್ತಿನಲ್ಲಿರತಕ್ಕಂಥ ಒಂದು ಜಾಲಾಡುವ ಕ್ರಮ. ಫಿಲ್ಟ್ರ್ ಆಗ್ತಾ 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 ಕೊನೆಗೆ ನಿಮಗೆ ಗೊತ್ತಾಗುತ್ತೆ. ಹೌದಲ್ವೋ? ಯಾವುದಾದರೂ ನೀವು ನೋಡಿ, ಯಾವುದೇ ಪದಾರ್ಥ ಒಂದು ಮನೆಯಲ್ಲಿ ಅದನ್ನು ಜರಡಿ ಹಿಡಿಯುವ, ಕೇರುವ ಅಥವಾ ನೀರಿಗೆ ಹಾಕಿ ಜಲಿಸತಕ್ಕಂಥ ಕ್ರಮ ಇರೋದು ಯಾತಕ್ಕೆ? ಹೀಗೆ ನಮ್ಮಲ್ಲಿರ್ತಕ್ಕಂಥ ಜ್ಞಾನರೂಪಿಯಾದ ಜಲದಲ್ಲಿ ನಮಗಿರುವ ಎಲ್ಲ ಅಜ್ಞಾನದ ಹರಳುಗಳನ್ನು ಹಾಕಿ ಜಾಲನ ಮಾಡಿ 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 ನೋಡ್ತಾ ನೋಡ್ತಾ ಕೊನೆಗೆ ಉಳಿಯುತ್ತದೆ. ಅದು ನಮಗಿರತಕ್ಕಂಥ ಬಂಧ ಅಲ್ಲ, ಮುಕ್ತವಾಗಿರುವ, ವಿಮುಕ್ತವಾಗಿರುವ ಪರೋಭಾವ. ಆ ಭಾವ ನಮಗೆ ಬರಬೇಕು. ಬರುವ ತನಕ
ಪ್ರಯತ್ನ ನಿಲ್ಲಬಾರದು. ಯತ್ನಶೀಲ ಪ್ರಯತ್ನಶೀಲ ಇತಿ ಇತಿಹಿ. ನೋಡಿ, ವಿವೇಕಿಯೋ ಕಾಣದೇ ಇರುವನು ಹಾಗೆ ಜ್ಞಾನದಿಂದ ಅವನ್ನು ಕಾಣದೇ ಇರುವನು. ಆಗ ಚಿತ್ತವು ದೇವತೆಗಳೇ ಮುಂತಾದ ಆಕಾರಗಳನ್ನು ಪಡೆದು ಉತ್ತಮ ಮಧ್ಯಮ ಅಧಮ ಎಂಬ ಫಲರೂಪದಿಂದ ಹುಟ್ಟದೇ ಇರುವುದು. ನೋಡಿದ್ರೆ ಫಲರೂಪದಿಂದ ಅಂದ ಅರ್ಥ ಏನು ಅಂದ್ರೆ, ಅವುಗಳು ಇದ್ದೇ ಇದೆ ಎಂದು ನಂಬಿಕೊಳ್ಳುವುದೇ ಫಲರೂಪೇ. ಹೌದಲ್ವಾ? ಈಗ ಯೋಚನೆ ಮಾಡಿ, ನಮಗೆ ದೇವೇಂದ್ರ ಯಮ ವರುಣ ಇದೆಲ್ಲ ಗೊತ್ತಾ? ಅವ್ರನ್ನ ನಾವೇನು ಮಾಡ್ತೀವಿ, ನಮ್ಮಂತ ಒಂದು ನಾಮರೂಪಗಳನ್ನು ಇದು ಮಾಡ್ಕೊಂಡಿದ್ವಲ್ಲ. ಆದರೆ ವಿವೇಕಿ ಅಂತ ಯೋಚನೆ ಮಾಡಿ ನೀವು, ಎಲ್ಲಿದ್ದಾನೆ ಯಮ, ಎಲ್ಲಿದ್ದಾನೆ ದೇವೇಂದ್ರ, ಎಲ್ಲಿದ್ದಾನೆ ಶಚಿದೇವಿ? ಹೌದಲ್ವಾ? ಇದೆಲ್ಲ ಪುರಾಣಗಳಲ್ಲಿ ಕಂಡುಬರುವ, ನಮ್ಮ ಒಳಗಡೆಯೇ ಕಂಡು ಬರತಕ್ಕಂಥ ಭಾವಗಳಿಗೆ ನಮ್ಮಿಂದ ಆಚೆಗೆ ಕೊಟ್ಟಿರುವ ನಾಮರೂಪಗಳು. ನಿರ್ದಿಷ್ಟವಾಗಿ ಅರ್ಥ ಮಾಡ್ಕೋಬೇಕು ನೀವು. ಇಲ್ಲೇನಾದ್ರೂ ಎಡವಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ವಾಸ್ತವದಲ್ಲಿ ಇದ್ಯಾವುದೂ ಇರುವುದಿಲ್ಲ. ನಮ್ಮ ಚಿತ್ತದಲ್ಲಿ ದೇವತೆಗಳ ಕಲ್ಪನೆ ಇದೆ, ದಿವ್ವುಗಳ ಕಲ್ಪನೆ ಇದೆ, ದಾನವರ ಕಲ್ಪನೆ ಇದೆ. ಮಾನವರಲ್ಲೂ ನಾವು ನೋಡಿರುವ ಆ ಇಂದ್ರಿಯಗಳನ್ನು ಇದು ನೋಡ್ಕೊಂಡಿದ್ದು, ಒಳ್ಳೆಯವನು ಕೆಟ್ಟವನು, ಅವನು ಒಳ್ಳೆ ಉತ್ತಮ ಮಧ್ಯಮ ಅಧಮ ಎಲ್ಲ ಇದೆ ಅದಲ್ವಾ. ವಿವೇಕ ದೃಷ್ಟಿಯಿಂದ ನೋಡಿದಾಗ, ಅಂದರೆ ವಿವೇಕ ದೃಷ್ಟಿ ಅಂದ್ರೆ ಏನು? ಪರಮಾತ್ಮ ದೃಷ್ಟಿ, ಭಗವದ್ ದೃಷ್ಟಿ, ಏಕದೃಷ್ಟಿ, ಹೊತ್ತಾನೆ ಬೇರೆ ಅಲ್ಲವಲ್ಲ. ಅದರ ದೃಷ್ಟಿಯಿಂದ ನೋಡಿದಾಗ ಇದ್ಯಾವುದೇ ವಿಂಗಡಣೆಯೋ ಇರುವುದಿಲ್ಲ, ನಾವು ಮಾಡ್ಕೊಂಡಿರೋದು ಅಂತ ಹೇಳ್ತಾ ಇದ್ದಾರೆ ಉಪನಿಷತ್ಕಾರರು. ಅವರು ಕಂಡ ದರ್ಶನ ಇದು. ನೀವು ಒಪ್ಪಿ ಬಿಡಿ, ಇರೋದೇ ಹೇಗೆ? ಹೌದಲ್ಲ, ಇಲ್ಲ ಇಲ್ಲ ನಮಗೇನೋ ಇದು ಅತ್ತೆ, ನಾವು ಮಲ್ಕೊಂಡಿದ್ದೆ, ಇವನು ಬಂದ, ಹನುಮಂತರಾಯ ಬಂದ, ಯಮ ಬಂದ, ಆ ಎಮ್ಮೆ ಮೇಲೆ ಕೂತಿದ್ದ, ನಮ್ಮನ್ನು ಹಿಂದ್ಗಡೆ ಕೂಡ್ಸ್ಕೊಂಡು ಕರ್ಕೊಂಡೋದ ಅಂತ ಯಾರು ಹೇಳಿದ್ರೆ ಕತೆ ನೀವು ಕ್ಲೀನಾಗಿ ಕೇಳಿ ಅಷ್ಟೆ. ಅಥವಾ ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ತುಂಬ ಜಯನಗರದಲ್ಲಿ ಇದೆಲ್ಲ ಕೇಳೋರು, ಸರ್ ಸರ್ ಏನು ಸರ್ ಮಾಡೋದು ಯಮ ಉಂಟು. ನಾಳೆ ಅಕಸ್ಮಾತ್ ಅವನು ಬಂದರೆ ನನ್ನ ಡ್ರೆಸ್ ಕೊಡಿ, ಇದೇ ಕಾಡ್ಕೊಂಡು ಹತ್ಕೊಂಡು ನಮ್ಮ ಗುರುಗಳ ಹತ್ರಕ್ಕೆ ಹೋಗು, ಅದನ್ನು ಪ್ರವಚನ ಮಾಡ್ತಾಯಿಲ್ಲ ಅಂದರೆ ನಾ ಅವ್ರ ಮನೆಗೆ ಹೋಗು, ಅವ್ರ ಹತ್ರಕ್ಕೆ ಹೋಗು, ನನ್ನ ಹತ್ರಕ್ಕೆ ಯಾಕೆ ಬಂದೀನಿ ಅಂತ ಹೇಳಿ ನೀವು. ಅಲ್ಲ ಅದು ನಮಗೆ ಏ ಕಳಿಸ್ರೇ, ಅಲ್ಲ ನಿಮ್ಮ ಮನೆಗೆ ಬರ್ಸ್ಕೊಂಡಿದ್ದೆ, ನೀವು ಕರ್ಸ್ಕೊಂಡಿದ್ದೇನೆ ಹೋಗಿದ್ದೆ ಅಲ್ಲ. ಹಿಂದೆ ಎಲ್ಲ ನೀವೆಲ್ಲ ನೋಡಿರ್ಬೋದು, ಮನೆ ಮುಂದ್ಗಡೆ ಬಾಗಿಲ ಮೇಲೆ ಹಾಕೋರವರು. ನಾ ಇದು ವಿವೇಕಿಗಳ ಕೆಲಸ ಅಲ್ಲ. ಅಧ್ಯಾತ್ಮ ಇದೆಲ್ಲ ಇದೆಯಲ್ಲ, ಅಧ್ಯಾತ್ಮಕ್ಕೆ ನೀವು ಒಳಗಡೆ ಬರುವಾಗಲೇ ಏಕಭಾವದಲ್ಲಿ ಇಟ್ಕೊಂಡು ಬರಬೇಕು. ಆ ಏಕಭಾವ ಯಾವುದು ಅಂದರೆ, ನನಗೆ ಏನೂ ಗೊತ್ತಿಲ್ಲ. ಈ ಭಾವ ಇಲ್ಲದೇ ಇದ್ದರೆ ಅಧ್ಯಾತ್ಮಕ್ಕೆ ಬರುವ ಹಕ್ಕೇ ಯೋಗ್ಯತೆಯೇ ನಮಗೆ ಇರುವುದಿಲ್ಲ. ಅದೇಲ್ವೋ, ಇನ್ನು ಬ್ರಹ್ಮಸೂತ್ರಕ್ಕೆ ಬರುವಾಗ ಇನ್ನು ಬೇಕಾಷ್ಟು ಕಂಡೀಷನ್ ಇದೆ, ಅದು ಶುರುವಾಗುತ್ತೆ ಸರ್ ನಿಮ್ಗೆ ಹೇಳ್ತೀನಿ ಅಂತ. ಅವತ್ತಿಂದಲೇ ಯಾರು ಬರಲ್ಲ ಮೋಸ್ಟ್ಲಿ, ಆ ಥರ ಆಗ್ಬಿಡುತ್ತೆ. ಯಾಕಂದ್ರೆ ಅದು ಇರೋದೇ ಆ ಥರ, ನಾ ಹೇಳಬೇಕಾದ್ದು ಅವು ಹೇಳಲೇಬೇಕು. ಹೌದು ಇಲ್ವೋ, ಅಲ್ಲಿ ಏನೋ ನಮ್ಗೆ ಅದು ಓದಿದ್ದೇನಿದು ಅದೆಲ್ಲ ಏನಿಲ್ಲ. ಹೌದಲ್ವ, ಪ್ರಾಥಮಿಕ ಶಾಲೆಗೆ ಹೋಗೋಕ್ಕಾರುವೇ ಫೀಸ್ ಕಟ್ಟಬೇಕು, ಬ್ರಹ್ಮಸೂತ್ರಕ್ಕೆ ಅದು ಕಟ್ಟಬೇಕಾಗಿಲ್ಲ. ಯಾಕೆಂದರೆ ಎಲ್ಲವನ್ನು ಕಟ್ಟಿಯಾದ ಮೇಲೆ ನಿಮ್ಗೆ ಒಳಗಡೆ ಮೊದಲು ಬಿಡೋದು, ಅಂದರೆ ಹೋಗೋ ಹಾಗೆ ಇಲ್ಲ. ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ ಇದು. ಹೇತುವಿಲ್ಲದಿರಲು ಫಲವು ಎಲ್ಲಿಯದು ನೋಡಿದ್ರ, ಹೇತು ಅಂದರೆ ಕಾರಣವೇ ಇಲ್ಲದೇ ಇರುವಾಗ ಅದರಿಂದ ಆಗುವ ಕರ್ಮ, ಕರ್ಮದಿಂದ ಆಗುವ ಫಲ, ಫಲದಿಂದ ಆಗುವ ಅನುಭವ, ಅಷ್ಟಿರುತ್ತಾ ಇಲ್ಲ ತಾನೆ? ನಿಶ್ಚಲವಾಯ್ತಲ್ಲ ಈಗ ನಿಮಗೆ, ಇಲ್ವಲ್ಲ. ಸೊ ಯಾವುದಕ್ಕೂ ಯಾವುದೇ ಕಾರಣವೂ ಇರುವುದಿಲ್ಲ, ಅಥವಾ ಇದ್ದರೂ ನಮಗೆ ಕಾಣುವುದಿಲ್ಲ. ಏಕೆಂದರೆ ಅದು ಇಲ್ಲದೇ ಇರುವುದರಿಂದ ನಮಗೆ ಕಾಣುವಂತಹ ಹೌದಲ್ಲ, ನಮಗೆ ಕಾಣುವಂತಹದಾದರೆ ಅದು ಇರಲೇಬೇಕು. ನಾ ಸತೋ ಭಾವೋ ವಿದ್ಯತೆ, ಹಾಂ ಮುಂದಕ್ಕೆಲ್ಲ ಹಾಂ ಅದನ್ನು ಈಗ ಚೆನ್ನಾಗಿ ಚೆನ್ನಾಗಿ ಪದೇ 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 ಹೇಳ್ಕೊತಾ ಇರಬೇಕು. ಆದ್ದರಿಂದ ಇಲ್ಲದೇ ಇರುವುದನ್ನು ಊಹೆ ಮಾಡಿಕೊಂಡು ಸಂಸಾರವೆಂದು, ಸಂಸಾರದಿಂದ ದುಃಖವೆಂದು, ದುಃಖದಿಂದ ನಾನು ವಿಚಲಿತವಾಗಿದ್ದೇನೆ ಎಂದು ಅನ್ನುವುದೆಲ್ಲವೂ ಕೂಡ ಚಿತ್ತ ಚಾಂಚಲ್ಯದಲ್ಲಿ ಹುಟ್ಟಿಕೊಂಡಿರುವ ನಮಗೆ ಮನೋವಿಕಾರ, ಬೇರೆ ಏನೂ ಅಲ್ಲ ಅಂತ ಹೇಳ್ತಾ ಇದೆ. ಹೌದು ಅಂತ ನೀವು ಅಂದರೆ, ಅಲ್ಲ ಅಂತ ನೀವು ಅಂದರೆ, ಏನಾದ್ರು ಅಂದರೂ ಅದೇ ಇರೋದು. ಇಲ್ಲಿ ಒಂದೇನು ಪ್ರಾಬ್ಲಮ್ ಅಂದರೆ ನೀವು ಕೇಳ್ಬೋದು, ಅಲ್ಲ ನಾವು ಸಂಸಾರದಲ್ಲಿದ್ದೇವೆ, ಸಂಬಂಧಗಳಿದೆ, ಬೇರೆ ಬೇರೆ ವ್ಯಕ್ತಿಗಳು ಇದ್ದಾರೆ, ಎಷ್ಟೋ ವರ್ಷಗಳಿಂದ ಎಷ್ಟೋ ಯುಗಗಳಿಂದ ನಾವು ಹುಟ್ಟಿದಾಗಲಿಂದನೂ ನಮಗೆ ಒಂದು ಮನೆ ಅಂತ ಇದೆ, ಸಂಸಾರ ಅಂತ ಇದೆ. ಈ ಉಪನಿಷತ್ ಬರೆದಿರತಕ್ಕಂಥ ಮನುಷ್ಯ ಯಾರು ಇರಲಿ, ಅವನು ಯಾರು ಅಂತ ಗೊತ್ತಿಲ್ಲ, ಗೊತ್ತಿದ್ದು ಕೊಂದಾಕ್ಬಿಡ್ತಿದ್ವಿ ಆ ಥರದ ಒಬ್ಬ ಹೇಳಿರ್ಬೋದು. ಆದರೆ ಅವನ ಆ ಒಂಟಿತನದಲ್ಲಾಗಿರೋ ಅವನ ಭಾವನೆಗೂ ಇಷ್ಟೆಲ್ಲ ನಾವು ಇಟ್ಕೊಂಡಿರೋ ನಮಗೂ ಆಗಿರೋ ಭಾವನೆಗಳು ಸಾಧ್ಯವೇ ಅಂತ ನೀವು ಕೇಳ್ಬೋದು. ಇದಕ್ಕೊಂದು ಸಾಧನೆ ಇದೆಯೇ, ಇದಕ್ಕೊಂದು ಸಾಧ್ಯತೆ ಇದೆಯೇ, ಅದಕ್ಕೊಂದು ಸಿದ್ಧಿ ಇದೆಯೇ ಅಂತ ನೀವು ಪ್ರಶ್ನೆ ಕೇಳ್ಬೋದು, ಕೇಳಬೇಕು. ಕೇಳೋದಿಲ್ಲ ಏನು ಮಾಡೋಣ, ಅದಲ್ಲ ಅದಕ್ಕೆಲ್ಲ ಉತ್ತರಗಳು ಇದೆ. ನಾನು ಆ ಪ್ರಶ್ನೆನ ಆ ಭಾಗವನ್ನೆಲ್ಲ ಹಾಗಾಗೆ ಬಿಟ್ಟಿದ್ದೀನಿ. ಮುಂದೆ ಎಂದಾದ್ರೂ ಒಂದು ನಿಮಗೆ ಬಿಟ್ಟು ಆ ಭಾವಗಳೆಲ್ಲ ಬಂದಾಗ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡುತ್ತವೆಯೋ
ಪ್ರಶ್ನೆಗಳನ್ನು ನೀವು ನನ್ನನ್ನು ಕೇಳುತ್ತೀರೋ ಕೇಳಬಹುದೋ, ಅದಕ್ಕೆ ಹೇಳುವ ಸಂಭವನೀಯ ಉತ್ತರ ನನ್ನಲ್ಲಿದೆಯೋ ಇಲ್ಲವೋ ಅನ್ನೋದು ಅವತ್ತಿಗೆ ಪರೀಕ್ಷೆಗೊಡೋಣ. ಕರೆಕ್ಟಾ? ಮುಂತಾದದ್ದು ಇಲ್ಲದಿದ್ದರೆ, ಪೈರು ಮುಂತಾದದ್ದು ಆಗದೇ ಇರುವಂತೆ, ಹೇತುವಿಲ್ಲದಿದ್ದರೆ ಫಲವು ಹುಟ್ಟಲೇ ಆರದು. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ವಾಕ್ಯಗಳು. ಬೀಜವೇ ಇಲ್ಲದಿದ್ದರೆ ಬಿತ್ತನೆಯ ಪ್ರಶ್ನೆಯೇ ಇಲ್ಲ, ಬಿತ್ತನೆಯೇ ಇಲ್ಲದಿದ್ದರೆ ಪೈರೇ ಇಲ್ಲ. ಆದರೆ ನಮ್ದು ಹಾಗಲ್ವಲ್ಲ, ಬೀಜ ಇದೆ, ಬೀಜ ಇದೆ, ಬಿತ್ತನೆ ಮಾಡೋದೋ ಬೇಡವೋ? ಇದು ಬಿತ್ತರೆ ಯಾವ ಬೀಜ ಫಲ ಬರುತ್ತೋ ಗೊತ್ತಿಲ್ವಲ್ಲ, ಏನು ಮಾಡೋದು? ಬೀಜ ಇದೆ, ಬೀಜ ಇದೆ. ಆದರೆ ಶಾಸ್ತ್ರ ಹೇಳುತ್ತೆ ನಿಮಗೆ, ಒಂದು ಕ್ಲೂ ಇದೆ ಅಷ್ಟೇ, ಬೀಜವೇ ಇಲ್ಲದೆ, ಬೀಜ ಇಲ್ಲ ಇದ್ದಂತೆ ಇದೆ. ಅಂದರೆ ಏನಾಯಿತು, ಬೀಜ ಅನ್ನೋದು ಊಹಾ ಬೀಜ. ಈ ಊಹಾ ಬೀಜವನ್ನು ಬಿತ್ತುತ್ತಿದ್ದಂತೆಯೇ ಅದರ ಜೊತೆಗೆ ಬರುವ ಎಲ್ಲ ಸಂಬಂಧಗಳು, ಸುಖ ದುಃಖಗಳು, ಸ್ವರ್ಗ ನರಕಗಳು, ಸಾವು ನೋವುಗಳು ಅಲ್ವಾ, ಅಜ ಅಮರ, ಇದೆಲ್ಲವೂ ಕೂಡ ಆ ಬೀಜದಲ್ಲಿಯೇ ಹುಟ್ಟುಕೊಳ್ಳುತ್ತದೆ. ಬೀಜದ ಗುಣ ಏನು? ಊಹಾ, ಭ್ರಮೆ, ಊಹಾತ್ಮಕವಾಗಿದೆಯೋ ಇಲ್ವೋ? ಸದಸದ್ವಿಲಕ್ಷಣಂ, ಎರಡೂ ಇದ್ದೇ ಇದೆ. ಆದರೆ ನಾನು ವಿಲಕ್ಷಣ, ಅರ್ಥ ಮಾಡ್ಕೊಳ್ಳಿ. ಬೀಜರೂಪವಾಗಿರುವ ಮಾಯೆಯೋ, ಅದಲ್ಲ, ಬೀಜರೂಪವಾಗಿರುವ ಮಾಯೆಯಿಂದ ಉತ್ಪತ್ತಿ ಆಗತಕ್ಕಂಥ ಸರ್ಗವೆಲ್ಲವೋ ವಿಸರ್ಗವೆಲ್ಲವೋ ಬೀಜ ಬಂದರೆ ಮಾಯೆಯೇ ತಾನೇ. ಅಂದರೆ ಬೀಜವೂ ಇಲ್ಲ, ಇದೂ ಇಲ್ಲ, ಆದರೆ ಇದ್ದಂತೆ ಭಾಸವಾಗುತ್ತದೆ. ಯಾಕೆ ಭಾಸವಾಗುವುದು? ಏನದು ವಿರೋಧಾಭಾಸ? ನಾವೆಲ್ಲ ಅನುಭವಿಸ್ತಾ ಇದೀವಲ್ಲ ಅದು. ಆದರೆ ಇದಕ್ಕೆ ಕಾರಣವಾದದ್ದು ಚಿದಾಭಾಸ, ಪರಮಾತ್ಮನ ಲೀಲೆ. ಕೊನೆಗೆ ಅಲ್ಲಿಗೆ ಬರುತ್ತೆ, ಭಕ್ತಿ ಯೋಗಕ್ಕೆ ಬಂದಾಗ ನಿಮಗದು ಗೊತ್ತಾಗತ್ತೆ. ನೀವೇ ಆಡೋದು ಅಲ್ವಾ, ಉಂಡು ತಿಂದು ನಲಿದಾಡಿ ಒಳ್ಳೇದಿದ್ದಾಗ ರೇಷ್ಮೆ ಸಿಲ್ಕಿನ ಬಟ್ಟೆ ಹಾಕ್ಕೊಂಡು ಕೈಗೆಲ್ಲ ಹೂವು ಹಚ್ಕೊಂಡು ಮೈಸೂರು ಪಾಕ್ ತಂದು ಎಲ್ಲ ಮಾಡಿದ್ದಾಯ್ತು, ಅದೆಲ್ಲ ಏನು? ಆಮೇಲೆ ಇನ್ನೊಂದು ದಿವಸ ಏನು ಕಾಸಿಲ್ಲ, ಕರಿಮಣಿ ಇಲ್ಲ, ಮನೇಲಿ ಉಳಿಸೋ ಸರ್, ಅದೂ ಮಾಡಿದ್ದಾಯ್ತು. ಇದೆಲ್ಲೂ ಯಾರು ಮಾಡಿರೋದು? ನಾನೇ. ಭೌತಿಕವಾಗಾರೋ ನೋಡಿ, ಆಧ್ಯಾತ್ಮಿಕವಾಗಾರೋ ನೋಡಿ, ಆತ್ಮದ ದೃಷ್ಟಿಯಿಂದ ನೋಡಿ, ಪರಮಾತ್ಮನ ದೃಷ್ಟಿಯಿಂದ ನೋಡಿ ಅಲ್ವೇ, ಗೊತ್ತಾಯ್ತಲ್ಲ. ಸೊ ಇದೆಲ್ಲವನ್ನು ಅವಲೋಕಿಸಿದಾಗ, ಅವಲೋಕಿಸಿ ಅಧ್ಯಯನ ಮಾಡಿದಾಗ ನಮ್ಗೆ ಅರ್ಥ ಆಗತ್ತೆ, ಇದೆಲ್ಲವೋ ಬರೀ ನಾಟಕ ಅಲ್ವಾ. ಈ ನಾಟಿ ಬ್ರತಕು ನಾಟಕಮು. ಯಾರು ಹೇಳಿರೋದು? ಹಾಂ, ತ್ಯಾಗರಾಜರು. ಕರೆಕ್ಟು, ತ್ಯಾಗರಾಜರ ಈ ನಾಟಿ ಬ್ರತಕು ನಾಟಕಮು. ಆದರೆ ನಾಟಕಮು ಅನ್ನುವಾಗ ಅಷ್ಟು ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ರು ಅವರು. ನಾಟಕಮನ್ನು ಎಷ್ಟು ಚೆನ್ನಾಗಿದೆ, ಈ ನಾಟಕವು ಮನೋರಂಜನೀಯವು. ಯಾವ ನೋಡ್ತಾ ಇರುವಾಗ ಅದನ್ನ ಹಾಗೆ ನೋಡಿದ್ರೆ ಮನೋರಂಜನೆ, ಇಲ್ಲದ್ರೆ ಮನೋಮಂಥನ, ಇಲ್ಲದೇ ಇದ್ರೆ ಮನೋವ್ಯಥೆ. ನೋಡಿ, ಮೂರಕ್ಕೂ ಮನಸ್ಸೇ ಕಾರಣ. ಮನ ಏವ ಮನುಷ್ಯಾಣಂ ಕಾರಣಂ ಬಂದ ಮೋಕ್ಷ. ಇದನ್ನೆಲ್ಲ ಏನಾದ್ರು ಅಂತ ಸಿಕ್ಬಿಟ್ರೆ ಅದಕ್ಕೆ ಜೋಡಿಸ್ಕೊಳ್ಳೋದಕ್ಕೆ ನಾವು ಬರಬೇಕು. ಹಾಗೆ ಬರಬೇಕಾದ್ರೆ ಯಾವುದು ಕಾರಣವೋ ಅದನ್ನು ಅಧ್ಯಾತ್ಮದ ಅಧ್ಯಯನ ಎಂದು ಕರೆಯುತ್ತಾರೆ. ಹೌದಲ್ಲ, ಅಧ್ಯಾತ್ಮ ಅಂದ್ರೆ ಏನು? ಪರಮಾತ್ಮನ ಪ್ರತಿ ಶರೀರದಲ್ಲಿರುವ ಜೀವಭಾವವೇ ಜೀವಾತ್ಮವೇ ಅಧ್ಯಾತ್ಮ. ಇದು ಹೇಗಿದೆ? ಬಗೆ ಬಗೆ ಬಗೆಯಾಗಿದೆ. ನೆನ್ನೆ ತಾನೇ ವರ್ಣನೆ ಆಗಿದೆ. ಮುಂದಿನ ವಾರ ಅದು ಮುಂದುವರೆದ ಭಾಗ ಅಲ್ಲಿ ನೋಡೋಣ ಮುಂದಕ್ಕೆ.